ಆತ್ಮೀಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ ನಿಮ್ಮ ನೆಚ್ಚಿನ ವಾಹಿನಿ ದೈಜ್ವರ್ಲ್ಡ್ 247. ನಮ್ಮೊಂದಿಗೆ ಅತಿಥಿ ವೇದಿಕೆಯಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ಓರ್ವ ದಿಗ್ಗಜರು ಇದ್ದಾರೆ. ಇವತ್ತು ಕಂಪ್ಯೂಟರ್ ಬಂದು ಹಲವು ವರ್ಷಗಳು ಸಂದಿವೆ, ಆದರೆ ಕಂಪ್ಯೂಟರ್ ಕಂಡು ಹುಡುಕಿದವನ ಹೆಸರು ಯಾರಿಗೂ ಕೂಡ ನೆನಪಿಲ್ಲ. ಟೆಲಿಫೋನ್ ಕಂಡು ಹುಡುಕಿದವನು ಯಾರು ಅಂದರೆ ತಟ್ ಅಂತ ಉತ್ತರ ಹೇಳ್ತೇವೆ, ಅಲೆಕ್ಸಾಂಡರ್ ಗ್ರಹಂ ಬೆಲ್. ಅದೇ ರೀತಿ ಎಲೆಕ್ಟ್ರಿಕ್ ಬಲ್ಬನ್ನು ಕಂಡು ಹುಡುಕಿದವನು ಯಾರು? ಥಾಮಸ್ ಆಲ್ವಾ ಎಡಿಸನ್. ಕಂಪ್ಯೂಟರ್ ದಿನೇ ದಿನೇ ಬೆಳೀತಾ ಇದೆ, ಅದಕ್ಕೆ ಆ್ಯಪ್ಸ್ ಪ್ರೋಗ್ರಾಮಿಂಗ್ ಕಾರಣ, ಎಲ್ಲದಕ್ಕೂ ಮುಂದೆ ಮೊದಲಾಗಿ ಟೈಪಿಂಗ್ ಕೀಬೋರ್ಡ್ ಕಾರಣ. ಈ ಕನ್ನಡದ ಟೈಪಿಂಗ್ನಲ್ಲಿ ನುಡಿ ತಂತ್ರಾಂಶ ಹೆಚ್ಚಿನ ಅವರು ಬಳಕೆಯಲ್ಲಿ ಇದ್ದಾರೆ, ಬಳಸ್ತಾ ಇದ್ದಾರೆ ಮತ್ತು ಬಳಕೆಯಲ್ಲಿದೆ. ಪ್ರಚಲಿತದಲ್ಲಿರುವಂಥ ತಂತ್ರಾಂಶ ಅಂದರೆ ನುಡಿ. ಬರಹ ಇದ್ದರೂ ಕೂಡ ಹೆಚ್ಚಿನವರು ಹೋಗುವಂಥದ್ದು ಅಥವಾ ಇಷ್ಟಪಡುವಂಥದ್ದು ನುಡಿ. ಈ ತಂತ್ರಾಂಶದ ಹಿಂದೆ ಕೆಲಸ ಮಾಡಿದವರು MIT ಕಾಲೇಜಿನ ಪ್ರೊಫೆಸರ್ ಕಿನ್ನಿಕಂಬಳ ಪದ್ಮನಾಭ ರಾವ್. ಅವರು ಪ್ರಚಲಿತವಾಗಿ ಹೆಸರುವಾಸಿಯಾದದ್ದು KP ರಾವ್ ಅಂತ. ಪ್ರೊಫೆಸರ್ ನಮ್ಮೊಂದಿಗೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್. ತಾವು ಹುಟ್ಟಿ ಬೆಳೆದಾಗ ಕಂಪ್ಯೂಟರ್ ಬಿಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ TV ಕೂಡ ಇತ್ತೋ ಇಲ್ವೋ ಎಂಬ ಸಮಸ್ಯೆ, ಅದರ ನಂತರ ಕಂಪ್ಯೂಟರ್ ಬಂತು. ಆವಾಗ ನೀವು ಅದನ್ನು ನೋಡಲಿಲ್ಲ, ನಿಮ್ಮ ಶಾಲಾ ದಿನಗಳು 60-70 ದಶಕಗಳಲ್ಲಿ. ಈ ಕಂಪ್ಯೂಟರ್ನ ಅಲ್ಲಿ ತಂತ್ರಾಂಶವನ್ನು ಕನ್ನಡ ಟೈಪೋಗ್ರಫಿಯನ್ನು ಮಾಡಬಹುದು ಎಂಬುದಾಗಿ, ಅದಕ್ಕೆ ನೀವು ಹೆಸರು ಕೊಟ್ಟದ್ದು CDAPO ಅಂತೇಳಿ, ಅದು ಯಾಕೆ ಮತ್ತು ಹೇಗೆ ಅದರ ಕಡೆಗೆ ಒಲವು ಬಂತು? ಮೊದಲನೇದಾಗಿ 60-70 ದಶಕದಲ್ಲೇ ನಾನು ಕಂಪ್ಯೂಟರ್ ನೋಡಿದ್ದೆ. 59 ಇಸ್ವಿಯಲ್ಲಿ ಸೈಂಟ್ ಅಲಾಸಿಸ್ ಕಾಲೇಜಿನಿಂದ ನಾನು BSc ಕೆಮಿಸ್ಟ್ರಿಯಲ್ಲಿ ಗ್ರ್ಯಾಜುಯೇಷನ್ ಮಾಡಿದೆ. ಆಗ ನಮಗೆ ಕನ್ನಡ ಪಂಡಿತರಾಗಿ ಬಂದವರು CDAPO ಕೃಷ್ಣಭಟ್ರು. CDAPO ಕೃಷ್ಣಭಟ್ರ ಹತ್ರ ಮಾತಾಡೋದ್ರಿಂದ ನಮಗೆ ಬರೀ ಕನ್ನಡದ ಭಾಷೆ ಮಾತ್ರ ಅಲ್ಲ, ಲೋಕದ ಎಲ್ಲ ಭಾಷೆಗಳಿಗೆ ಮೂಲ ಏನು, ಇದರ ಬೇಸಿಸ್ ಏನು, ಇದರ ಪ್ರಿನ್ಸಿಪಲ್ಗಳು ಏನು ಅಂತ ಹೇಳುವಂಥದ್ದು ಗೊತ್ತಾಯಿತು. ಆದ್ದರಿಂದ ಒಂದು ರೀತಿಯಲ್ಲಿ ಹೇಳಿದರೆ ಯಾವ ಭಾಷೆಯೇ ಇರಲಿ, ಭಾಷೆಗಳ ಮೇಲೆ ಪ್ರೀತಿ ಹುಟ್ಟಿತು. 59 ಇಸ್ವಿಯಲ್ಲಿ ನಾನು ಮುಂಬೈಗೆ ಹೋದೆ. ಮುಂಬೈಯಲ್ಲಿ ಹೋಗಿ ಎಲ್ಲೆಲ್ಲೋ ಕೆಲಸ ಮಾಡಿದ ಮೇಲೆ ಅಟಾಮಿಕ್ ಎನರ್ಜಿ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ ಸೇರಿಕೊಂಡೆ. TAFR ಕೂಡ ಇದ್ದೆ. ಆದ್ದರಿಂದ 59 ಇಸ್ವಿಯಲ್ಲೇ ನಾನು ಕಂಪ್ಯೂಟರ್ನ ನೋಡಿದ್ದೇನೆ TAFR. ಅದು ಮೊದಲನೇದು. ದತ್ತೋಪ್ ಅಂತ ಫಡ್ಕೆ, DY ಫಡ್ಕೆ ಅಂತ ಹೇಳುವಾಗ ಕಂಪ್ಯೂಟರ್ ಸೆಕ್ಷನ್ನ ಇನ್ಚಾರ್ಜ್ ಆಗಿದ್ದರು. ಅದಕ್ಕೆ ಒಂದು ರೀತಿಯಲ್ಲಿ ಬ್ರೈನ್ ಅಂತಿದ್ದವರು DD ಕೊಸಾಂಬಿ ಅವರು ಆ ಕಾಲದಲ್ಲಿ ಇಂಡಿಯಾದಲ್ಲಿ. ಅಲ್ಲಿ ನೀವು ನೋಡಿದ್ದು ಮುಂಬೈಯಲ್ಲಿ? ಮುಂಬೈಯಲ್ಲಿ, ಅಫ್ಕೋರ್ಸ್. ಇಲ್ಲಿ ಮಂಗಳೂರಿನಲ್ಲಿ ಇರಲಿಲ್ಲ. ಮೊದಲನೇ ಕಂಪ್ಯೂಟರ್ ಬಂದದ್ದೇ ಬೊಂಬಾಯಿಗೆ. ಅಲ್ಲ, ತಾವು ಈಗ BSc ಮಾಡುತ್ತಿರುವಾಗ ಕನ್ನಡದ ಲ್ಯಾಂಗ್ವೇಜನ್ನು ತೆಗೆದುಕೊಂಡಿದ್ದರೆ ನೀವು? ಇಲ್ಲ, ಅದ್ರ ಮೊದಲು ಇಂಟರ್ನಲ್ ಇತ್ತಲ್ಲ, ಅದು ಇಲ್ಲದಿದ್ರು ಕನ್ನಡ ಹೋದ ನಾವು ಕನ್ನಡ ಮೀಡಿಯಂನಲ್ಲೇ ಕಲಿತವರು. ಕನ್ನಡ ಕಾದಂಬರಿಗಳನ್ನಾಗಲಿ ಸಾಹಿತ್ಯವನ್ನಾಗಲಿ ಓದೋ ಅಭ್ಯಾಸ ಮೊದಲಿಂದಲೂ ಇತ್ತು. ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಹಿತ್ಯ ಕನ್ನಡ ಸ್ವಲ್ಪ ದೂರ. ಅದು ಸುಳ್ಳು ಸುಳ್ಳು. ಸರಿ, ಮುಂಬೈನ ಕತೆ ಹೇಳಿ. ಮುಂಬೈ ಕತೆ ಅಲ್ಲ, ಮೊದಲು ಈ ಪಾರ್ಟ್ ಕ್ಲಿಯರ್ ಮಾಡಿಕೊಳ್ತೇನೆ. ನನಗೆ BSc ಕಲಿತಾ ಇರುವಾಗಲೂ ಕೂಡ ಅತಿ ಪ್ರೀತಿಯ ಸಬ್ಜೆಕ್ಟ್ ಇದ್ದದ್ದು ಮ್ಯಾಥಮೆಟಿಕ್ಸ್. ಇಡೀ ಗ್ರಾಮರ್ ಅಂತ ಹೇಳುವಂಥದ್ದೇ, ವ್ಯಾಕರಣ ಅಂತ ಹೇಳುವಂಥದ್ದೇ ಒಂದು ಮ್ಯಾಥಮೆಟಿಕಲ್ ಸಬ್ಜೆಕ್ಟ್. ಅದನ್ನೇ ಮುಂದೆ ಹೋದರೆ ಸ್ವಲ್ಪ ಅರ್ಧ ಗಂಟೆ ಹಿಂದೆ ನಾನು ಒಬ್ಬ ಹುಡುಗನಿಗೆ ಪೋಸ್ಟ್ಸ್ಕ್ರಿಪ್ಟ್ ಮತ್ತು ಅಡೋಬಿಯ ಕತೆ ಹೇಳ್ತಾ ಇದ್ದೆ. ಯಾಕೆ ಅಡೋಬಿ ಕಾರ್ಪೊರೇಷನ್ ಅಂತ ಹೇಳುವ ಕಂಪನಿ ಮ್ಯಾಥಮ್ಯಾಟಿಕಲ್ ಬೇಸಿಸ್ನ ಹುಟ್ಟಿತು. ಗೆಸ್ಟೆ ಆ್ಯಂಡ್ ವರ್ನಾಕಲ್ಲಿ ಏನು ಮಾಡಿದರು, ಅವರ ಮ್ಯಾಥಮ್ಯಾಟಿಕ್ಸ್ನ ಜ್ಞಾನ ಅಲ್ಲಿ ಹೇಗೆ ಉಪಯೋಗ ಆಗಿತ್ತು ಅಂತ ನಾನು ಹೇಳಿದೆ. ಅವರಲ್ಲಿ ಏನು ಮಾಡಿದರು ಬಹುಶಃ ಅದು ಅರ್ಥ ಅದು ನನ್ನಂಥ ಕೆಲವರಿಗೆ ಮಾತ್ರ, ಅದು ನಾನು ಹೇಳಬೇಕು ಮೊದಲನೇದಾಗಿ. ಅದರಲ್ಲಿದು ಒಂದು ರೀತಿ ಹೇಳಿದರೆ ಮ್ಯಾಥಮ್ಯಾಟಿಕ್ಸ್ ಅಥವಾ ಎಷ್ಟು ವಿಜ್ಞಾನ ಮತ್ತು ಫಿಸಿಕ್ಸಿಗೆ ಅಗತ್ಯವೋ, ಭಾಷೆಗಳಿಗೂ ಅಥವಾ ಯಾವುದೇ ಯಂತ್ರವಿಜ್ಞಾನ ಇರ್ಬೋದು, ಎಂಜಿನಿಯರಿಂಗ್ ಅಂತ ಇಟ್ಕೊಳ್ಳಿ, ಅದಕ್ಕೆ ಅದು ಬೇಕಾಗ್ತದೆ, ಇನ್ಕ್ಲೂಡಿಂಗ್ ಎಲೆಕ್ಟ್ರಾನಿಕ್ ಎಂಜಿನಿಯರಿಂಗ್. ಮ್ಯಾಥಮ್ಯಾಟಿಕ್ಸೇ ಅದರ ಮೂಲ, ಅದು ಮೊದಲನೇದು. ಇದು ಮತ್ತು ನಾನು ಆ ಕಾಲದಲ್ಲಿ ಅಟಾಮಿಕ್ ಅಲ್ಲಿ TAFR ನೋಡಿದಾಗ ಕಂಪ್ಯೂಟರ್ಗಳು ಹೇಳಿದರೆ ಒಂದು ಮಹಾ ದುರ್ಗಮ ಯಂತ್ರಗಳು, ಅದರ ಹತ್ರ ಹೋಗ್ಲಿಕ್ಕೂ ಯಾರನ್ನು ಬಿಡ್ತಾ ಇರಲಿಲ್ಲ. ಅದು ಕೂಡ ಅನಲೋಗ್ ಕಂಪ್ಯೂಟರ್ಗಳು ಆಗ ಇದ್ದದ್ದು. ಡಿಜಿಟಲ್ ಕಂಪ್ಯೂಟರ್ಗಳು ನಮ್ಮಲ್ಲಿ ಬಂದದ್ದು ಸಾಧಾರಣ 64 ಇಸ್ವಿಯಲ್ಲಿ. ಆ ಕಾಲದಲ್ಲಿ ಅವುಗಳನ್ನು ನೋಡಿದ್ದೆ, ಅದೆಲ್ಲ ಕತೆ ಬೇರೆ. ಆದರೆ ಒಂದು ರೀತಿಯಲ್ಲಿ
ಕಂಪ್ಯೂಟರ್ಗಳು ಹೇಳುವಂಥದ್ದು ನಮ್ಮ ಮನುಷ್ಯನ ಕೆಲಸಗಳನ್ನು ಸುಲಭದಲ್ಲಿ ಮಾಡಿಕೊಡಲಿಕ್ಕೆ ಸಾಧ್ಯ ಇರುವಂಥ ಕ್ಷಣ ಮಾತ್ರದಲ್ಲಿ ಗಣಿತಾಧಾರಿತ ಯಂತ್ರಗಳು ಅಂತ ನನಗೆ ಅರ್ಥ ಆಗಿತ್ತು. ಅದು ಭಾಳ ಮುಖ್ಯ ಅದರಲ್ಲಿ ಹೇಳಿಕೊಳ್ಳೋದು ನಾನು. ಆದ್ದರಿಂದ ನನ್ನ ಗಣಿತ ಪ್ರೀತಿಯೇ ಬಹುಶಃ ಎಲ್ಲ ನನ್ನ ಭಾಷಾಧ್ಯಯನಕ್ಕೂ ಮತ್ತು ಭಾಷೆಯ ಸಂಬಂಧದ ಕೆಲಸಗಳಿಗೂ ಮೂಲ ಆಯಿತು. ಕಂಪ್ಯೂಟರ್ನ ಕೆಲಸಗಳು ಸೇರಿಕೊಂಡು ಆಯಿತು. ಎಷ್ಟೋ ಕಾಲದ ಮೇಲೆ ನಾನು ಕಂಪ್ಯೂಟರ್ಗಳಿಗೆ ಕನ್ನಡ ಕಲಿಸುವ ಅಗತ್ಯ ಬಿತ್ತು. ಆ ಕಾಲದಲ್ಲಿ ಸಾಧಾರಣ 80th ಒಂದು 20 ವರ್ಷದ ನಂತರ ಅಂತ ಇಟ್ಟುಕೊಳ್ಳಿ. ಆ ಕಾಲಕ್ಕೆ ನನ್ನ ಮುಂದೆ ಇದ್ದದ್ದು ಇಂಥದ್ದೇ ಒಂದು ಯೋಜನೆ, ಇದನ್ನು ಹೇಗೆ ಹೆಚ್ಚು ಗಣಿತಾತ್ಮಕವಾಗಿ ಮಾಡ್ಬೋದು, ಇದನ್ನು ಹೆಚ್ಚು ಹೆಚ್ಚು ಸುಲಭವಾಗಿ ಮಾಡ್ಬೋದು, ಇಂಗ್ಲೀಷ್ ಕೀಬೋರ್ಡನ್ನೇ ಹೇಗೆ ನಮ್ಮ ಕನ್ನಡ ಅಥವಾ ಬೇರೆ ಭಾರತೀಯ ಭಾಷೆಗಳಿಗೆ ಹೇಗೆ ಉಪಯೋಗ ಮಾಡ್ಬೋದು ಅಂತ ಎಲ್ಲದಕ್ಕೆ ನಾನು ಯೋಚನೆ ಮಾಡಿದೆ. ಆಗ ಯಾವುದೂ ತಂತ್ರಾಂಶಗಳು ಇರಲಿಲ್ಲ. ಆದರೆ ಆ ಮೊದಲನೇ ತಂತ್ರಾಂಶ ಮಾಡುವಾಗಲೇ ನನಗೆ ನೆನಪು ಬಂದದ್ದು ನನ್ನ ಗುರುಗಳು ಸೇಡಿ ಆಫ್ ಕೃಷ್ಣ ಭಟ್ರು. ಅವರು ಮಾಡಿದ ಅದ್ಭುತ ಕೆಲಸಗಳು ಆ ಕಾಲದ್ದು ನನಗೆ ಗೊತ್ತಿತ್ತು, ಇಂಥಿಂಥದ್ದು ಮಾಡ್ತಾ ಇದ್ದಾರೆ ಅಂತೇಳಿ. ಆಮೇಲೆ ಯಾವಾಗ ಅವರು ಕಂಪ್ಯೂಟರ್ಗಳಲ್ಲಿ ನಾವೀಗ ಲೋಕವನ್ನೇ ಅರ್ಥ ಮಾಡಿಕೊಳ್ಳಿಕ್ಕೆ ಮ್ಯಾಥಮೆಟಿಕಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಒಂದು ಸಣ್ಣ ಸಮಸ್ಯೆ ಇದೆ. ಭಾಷೆಯಲ್ಲಿ ಸಾವಿರಾರು ಶಬ್ದಗಳಿದ್ದಾವೆ, ಸಾವಿರಾರು ಸ್ವರಗಳಿದ್ದಾವೆ, ಸಾವಿರಾರು ಧ್ವನಿಗಳಿದ್ದಾವೆ. ಆದರೆ ಅದನ್ನು ಆದಿಂದ ಜ್ಞಾನದವರೆಗೆ ಅಂತ ಇಟ್ಟುಕೊಳ್ಳಿ, ಇಷ್ಟರ ಒಳಗೆ ಇಡೀಯನ್ನು ಹಿಡಿದುಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳುವುದನ್ನು ಪಾಣಿನಿಯವರು ನಮಗೆ ಕಲಿಸಿಕೊಟ್ರು ಒಂದು ಕಾಲದಲ್ಲಿ. ಆದರೆ ಅದನ್ನೇ ನಮಗೆ ಹೆಚ್ಚು ಸ್ಪಷ್ಟವಾಗಿ ಅರ್ಥ ಮಾಡಿಕೊಟ್ಟವರು ಸೇಡಿ ಆಫ್ ಕೃಷ್ಣ ಭಟ್ರು. ಆದ್ದರಿಂದ ಆದಿಂದ ಜ್ಞಾನದವರೆಗೆ ಹೇಗಾದರೂ ನಮ್ಮ ಕಂಪ್ಯೂಟರ್ ಕೀಬೋರ್ಡ್ನಲ್ಲಿ ನಾವು ಹಾಕಿದರೆ ಅದನ್ನು ನಾವು ಉಪಯೋಗ ಮಾಡಿಕೊಳ್ಬೋದು ಅಂತ ನಾನು ಆಲೋಚನೆ ಮಾಡಿದ್ದೆ. ಹಾಗೆ ಗುರುವಿನ ಹೆಸರನ್ನು ಕೊಟ್ಟರಿ. ಹೌದು, ಅದಕ್ಕೆ ಅದಕ್ಕಾಗಿ ಸೇಡಿ ಆಫ್ ಕೃಷ್ಣ ಭಟ್ರು ನಾನು ಮರೆಯಲಾಗದ ಗುರು ಅವರು ಎಷ್ಟೋ ರೀತಿಯಲ್ಲಿ. ಅದು ಇನ್ನೂ ತಮಾಷೆ ಹೇಳಬೇಕಾಗಿದ್ದರೆ, ಯಾವಾಗ ಅವರು ರ ಮತ್ತು ಲ ಅಂತ ಹೇಳುವಂಥ ಎರಡು ಸಂಸ್ಕೃತದ ಅಕ್ಷರಗಳಲ್ಲಿ ಅ ಅಂತ ಹೇಳುವಂಥ ಸ್ವರದ ಉಪಯೋಗ ಆಗಿದೆ, ಅದು ಸಂಸ್ಕೃತದಲ್ಲಿ ಬರೇ ರ ಮತ್ತು ಲಾಕ್ಕೆ ಮಾತ್ರ ಬರ್ತದೆ ಅಂತ ಅವ್ರು ಹೇಳಿದ್ದು ನನ್ನ ತಲೆ ಒಂದು ಹೊಡೆದಾಗಾಯ್ತು. ಅದು ಭಾಳ ವಿಶೇಷದೊಂದು ಜ್ಞಾನ ಅಂತ ನಾನು ನೆನೆಸಿಕೊಂಡಿದ್ದೇನೆ. ಒಂದು ಇದು ಮ್ಯಾಥಮೆಟಿಕಲಿ ನಿಮಗೊಂದು ಎಕ್ಸ್ಕ್ಲೂಷನ್ ಹೇಳಿದ ಹಾಗೆ, ಇದಕ್ಕೆ ಮಾತ್ರ ಒಂದು ಸಂಬಂಧಪಟ್ಟ ಹಾಗೆ ಅಂತೇಳಿ. ಅದಾದ ಮೇಲೆ ಬಾಕಿ ಭಾಷೆಗಳನ್ನೆಲ್ಲ ಹ್ಯಾಂಡಲ್ ಮಾಡೋದು ಸೆಟ್ ಥಿಯರಿಯಿಂದ ಭಾಳ ಸುಲಭದಲ್ಲಿ ಸಾಧ್ಯ ಇದೆ. ಅದೆಲ್ಲ ಮತ್ತೆ ಆಯಿತು. ಆದರೆ ಇದಕ್ಕೂ ಮುನ್ನ ಇನ್ನೊಂದಾದ ಸಣ್ಣ ಕೆಲಸ ನಾನು ನಿಮಗೆ ಹೇಳಬೇಕು. ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ ಅಥವಾ ಅಟಾಮಿಕ್ ಎನರ್ಜಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಮೇಲೆ ಎಲ್ಲೋ ಎಲ್ಲೆಲ್ಲೋ ಎಲ್ಲೆಲ್ಲೋ ತಿರುಗಿ ಕಾಡಿಕೊಂಡು ಒಂದು ಹುಚ್ಚಾಟ ಅಂತ ಇಟ್ಟುಕೊಳ್ಳಿ, ಅಕೇರಿಗೆ ನಾನು ಯೌವನದ ಪ್ರಾಯ ಬೇರೆ ಧಾರವಾಡದಲ್ಲಿ ಬಂದು ಸೇರಿದ್ದೆ. ಧಾರವಾಡದಿಂದ ನಾನು ಎರಡನೇ ಕೆಲಸಕ್ಕೆ ಹೋದ್ದು ಟಾಟಾ ಪ್ರೆಸ್ನಲ್ಲಿ. ಟಾಟಾ ಪ್ರೆಸ್ನವರು ಆಗ ಒಂದು ಹೊಸ ಯಂತ್ರ ತಂದಿದ್ದರು, ಅದು ಫೋಟೋ ಕಂಪೋಸಿಂಗ್ ಯಂತ್ರ. ಅಂದರೆ ಅಕ್ಷರದ ಮೆಟಲ್ ಮೊಳೆಗಳನ್ನು, ಲೋಹದ ಮೊಳೆಗಳನ್ನು ಉಪಯೋಗ ಮಾಡೋ ಬದಲಿಗೆ ಲೆಟರ್ ಪ್ರೆಸ್ನ ಬದಲಿಗೆ ಲೆಟರ್ ಪ್ರೆಸ್ ಅಂತಲ್ಲ ಅದಕ್ಕೆ ಮೆಟಲ್ ಟೈಪ್ ಅಂತ ಹೇಳೋದು, ಟೈಪ್ ಮೆಟಲ್ ಟೈಪ್ಗಿನ್ನ ಬದಲಿಗೆ ಮೂವೇಬಲ್ ಟೈಪ್ನ ಬದಲಿಗೆ ಆ ಕಾಲದಲ್ಲಿ ಫೋಟೋಗ್ರಾಫಿಕ್ ನೆಗೆಟಿವ್ ಇಟ್ಟುಕೊಂಡು ಅದರಿಂದ ಅದನ್ನು ಪ್ರಿಂಟ್ ಮಾಡುವಂಥ ಒಂದು ಯಂತ್ರ ಆ ಕಾಲದಲ್ಲಿ ಇಂಗ್ಲೀಷ್ ಭಾಷೆಗೆ ಬಂದಿತ್ತು. ಆಲ್ಫಾ ಟೈಪ್ ಅಂತ ಹೇಳುವ ಅಮೇರಿಕಾದ ಕಂಪನಿ ಅದನ್ನು ಮಾಡಿದರು, ಅದನ್ನು ಅವರು ಇಂಡಿಯಾಕ್ಕೆ ತಗೊಂಡು ಬಂದಿದ್ದರು, ಅದನ್ನಲ್ಲಿ ಉಪಯೋಗ ಮಾಡ್ತಾಯಿದ್ರು. ಅದೇ ಕಾಲಕ್ಕೆ ಟೈಟನ್ಗೆ ಕಾರಣ ಆದವರು, ಟೈಟನ್ ವಾಚ್ ಕಂಪನಿಗೆ ಕಾರಣ ಆದವರು, ಆಮೇಲೆ ತಮಿಳುನಾಡು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ಚೇರ್ಮನ್ ಆಗಿದ್ದವರು, ಅದರಿಂದ ಹಿಂದೆ ಡಿಪಾರ್ಟ್ಮೆಂಟ್ ಆಫ್ ಇಂಡಸ್ಟ್ರೀಸ್ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಭಾಳ ಇಂಪಾರ್ಟೆಂಟ್ ಕೆಲಸದಲ್ಲಿದ್ದವರು. ಒಬ್ಬರದು ನಮಗೆ ಅವರಿಗೆ ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ನ ಮೇಲೆ, ಸಿಂಧು ಲಿಪಿಯ ಮೇಲೆ ಏನೋ ಕೆಲಸ ಮಾಡಬೇಕು ಅಂತ ಅವರಿಗೆ ಮನಸ್ಸಾಯಿತು. ಅವರು ಅವರ ಇನ್ಫ್ಲುಯೆನ್ಸ್ ಇದ್ದದರಿಂದ, ಟಾಟಾದವರೆಲ್ಲ ಗೊತ್ತಿದ್ದರಿಂದ ಒಂದು ದೊಡ್ಡ ಪುಸ್ತಕ ಬರೆದರು, ಇಂಡಸ್ ವ್ಯಾಲಿ ಎ ಕಾನ್ಕಾರ್ಡೆನ್ಸ್ ಅಂತೇಳಿ. ಇಂಡಸ್ ವ್ಯಾಲಿಯ ಸ್ಕ್ರಿಪ್ಟ್ನಲ್ಲಿ ಯಾವ ಅಕ್ಷರಗಳು ಯಾವ ಆರ್ಡರ್ನಲ್ಲಿ ಬಂದಿದ್ದಾವೆ, ಎಷ್ಟೆಷ್ಟು ಬಂದಿದ್ದಾವೆ, ಇದರ ಕಾನ್ಕಾರ್ಡೆನ್ಸನ್ನು ಒಂದು ದೊಡ್ಡ ಪುಸ್ತಕಕ್ಕಾಗಿ ಪ್ರಕಟ ಮಾಡಬೇಕಾಗಿತ್ತು. ಅದಕ್ಕೆ ಟಾಟಾ ಇನ್ಸ್ಟಿಟ್ಯೂಟ್ನ ಡಿಜಿಟಲ್ ಕಂಪ್ಯೂಟರ್ ಸಾಧಾರಣ 70th ಅಲ್ಲಿ ಇದ್ದದ್ದನ್ನು ಅವರು ಉಪಯೋಗ ಮಾಡಿದರು. ಬಹುಶಃ ಬಾಕಿ ಯಾರಿಗೂ ಸಿಕ್ಕದ್ದು ಅವರಿಗೆ ಸಿಕ್ಕಿತು, ಅವರು ಅದನ್ನು ಉಪಯೋಗ ಮಾಡಿದರು. ಉಪಯೋಗ ಮಾಡಿದ ಮೇಲೆ
ಅದನ್ನು ಪುಸ್ತಕ ಆಗಿ ಪ್ರಿಂಟ್ ಮಾಡಬೇಕು ಅಂತ ಅವರಿಗೆ ಮನಸ್ಸಾಯಿತು. ಈಗ ಕಷ್ಟ ಹೇಳಿದರೆ ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ನ ಸೀಲ್ಗಳು ಹಾಟ್ ಮೆಟಲ್ ಟೈಪ್ನಲ್ಲಿ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ, ಮೆಟಲ್ ಟೈಪ್ ಸಾಧ್ಯವೇ ಇಲ್ಲ. ಆಗ ಈ ಯಂತ್ರವನ್ನು ಫೋಟೋ ಸೆಟ್ಟಿಂಗ್ ಯೂನಿಟನ್ನು ಉಪಯೋಗ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅಂತ ಒಂದು ಆಲೋಚನೆ ಮಾಡಿದರು. ಆ ಕಾಲಕ್ಕೆ ನಾನು ಅಲ್ಲಿ ಎಲ್ಲಿಯೋ ಸಿಕ್ಕಿಬಿದ್ದೆ, ಟಾಟಾ ಪ್ರೆಸ್ಗೆ ಅವರಿಗೆ ಸಿಕ್ಕಿದೆ. ಮೊನ್ನೆ ಮೊನ್ನೆ ಟೈಟನ್ನ ವಿಷಯ ನಮ್ಮ ಮಾಡಿದವರು ತೀರ್ಕೊಂಡ್ರು. ಆ ಕಾಲದಲ್ಲಿ ಟೈಟನ್ನವರು ಒಂದು ಪುಸ್ತಕ ಬರೆದರು ಅವರ ವಿಷಯದಲ್ಲಿ, ಅದರಲ್ಲಿ ಇದನ್ನೇ ಮೆನ್ಷನ್ ಮಾಡಿದ್ದಾರೆ. ಜಕ್ಷದ ದೇಸಾಯಿ ಮತ್ತು ಮಾನ್ಚಂದ ಅಂತ ಹೇಳುವವರು ಟಾಟಾ ಪ್ರೆಸ್ನಲ್ಲಿ ಇದ್ದವರು ನನ್ನನ್ನು ಎಲ್ಲಿಂದ ಹುಡುಕಿ ತಂದರು, ನೋಡು ನಿನಗೊಂದು ಕೆಲಸ ಇದೆ, ಈ ಯಂತ್ರಕ್ಕೆ ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ನ ಫಾಂಟ್ಗಳನ್ನು ಸೇರಿಸಿಕೊಳ್ಬೇಕು ಅಂತ ಮಾಡಿದರು. ಸಾಧಾರಣ ಒಂದು 2 ತಿಂಗಳ ಕೆಲಸ ಮಾಡಿ ಅದನ್ನು ಸಾಧ್ಯ ಮಾಡಿದೆ ನಾನು. ಓಹೋ, ಮಾಡಿ ಅದು ಪ್ರಿಂಟ್ ಕೂಡ ಆಯಿತು. ಆದ್ದರಿಂದ ಒಂದು ರೀತಿಯಲ್ಲಿ ನೋಡಿದರೆ ಫಸ್ಟ್ ಎಲೆಕ್ಟ್ರಾನಿಕಲಿ ಮುದ್ರಣ ಆದ ಸ್ಕ್ರಿಪ್ಟ್ ಯಾವುದು, ಇಂಡಿಯನ್ ಸ್ಕ್ರಿಪ್ಟ್ ಯಾವುದು ಅಂತ ಕೇಳಿದರೆ ಅದು ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್, ಕನ್ನಡವೂ ಅಲ್ಲ, ಹಿಂದಿಯೂ ಅಲ್ಲ, ಇಲ್ಲಿ ಯಾವುದೂ ಅಲ್ಲ. ಅದು ಮಾಡಿ ಮುಗಿಸಿದ ಮೇಲೆ ಒಂದು ಟಾಟಾ ಪ್ರೆಸ್ ನಿಮಗೆ ನಿಮ್ಮಿಂದ ಅದಕ್ಕೆ ಕೂತ್ಕೊಳ್ಳಿಸಕ್ಕೆ ಆಗತ್ತೆ ಅಂತ ಹೇಳಿ ಎಲ್ಲಿಂದ ಧೈರ್ಯ ಬಂತು, ಅಥವಾ ಅದರ ಬಗ್ಗೆ ಯಾವ ರೀತಿಯ ಐಡಿಯಾ ಹೊಳೆಯಿತು? ಅದಕ್ಕೆ ಅದೇನು ವಿಶೇಷ ಅಲ್ಲ, ಅಂಥದ್ದು ಐಡಿಯಾಗಳು ದಿವಸಕ್ಕೆ 10 ಹುಟ್ಟುತ್ತವೆ ನಮಗೆ, ಅದೇನು ವಿಶೇಷ ಅಲ್ಲ. ಅದೇ ಹೇಳಿದಲ್ಲ, ಒಂದು ಮಿನಿಮಮ್ ಸೆಟ್ ಆಫ್ ಕ್ಯಾರೆಕ್ಟರ್ಸಿಂದ ಮ್ಯಾಕ್ಸಿಮಲ್ ಇನ್ಫಾರ್ಮೇಶನ್ ಟ್ರಾನ್ಸ್ಫರ್ ಸಾಧ್ಯ ಇದೆ ಅಂತ ಯಾವಾಗ ಗೊತ್ತಾಯ್ತು. ಇದು ಮಾಡಬಹುದು, ಮಿನಿಮಲ್ ಯಾವುದನ್ನು ಮಾಡಿಕೊಳ್ಬೋದು ಅಂತ ನನಗೆ ಗೊತ್ತಿತ್ತು. ಕಂಪ್ಯೂಟರ್ಗಳು ಹಾಗೆ ಬರೀ 8-bit ಕಂಪ್ಯೂಟರ್ಗಳು ಆ ಕಾಲದಲ್ಲಿ ಇದ್ದದ್ದು, ಅದರಿಂದ ಈ ಅಷ್ಟು ಕ್ಯಾರೆಕ್ಟರ್ಗಳನ್ನು ಅದರಲ್ಲಿ ಬೇಕಾದ ಸಾಧಾರಣ 512 ಕ್ಯಾರೆಕ್ಟರ್ಗಳಿತ್ತು, ಅದನ್ನೆಲ್ಲ ಪ್ರಿಂಟ್ ಮಾಡುವ ಸಾಧ್ಯತೆಗಳನ್ನು ಅದು ಮಾಡಿಕೊಟ್ಟಿತ್ತು. ಮಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ನಮಗೆ ರಾತ್ರಿ ಹಗಲು ಅಂತ ಏನು ಯೋಚನೆ ಇಲ್ಲ. ಅದರಿಂದ ಆ ಕೆಲಸ ಚಂದದಲ್ಲಿ ಮಾಡಿ ಅವರಿಗೆ ಎಲ್ರಿಗೂ ಸಂತೋಷ ಆಗುವ ಹಾಗೆ ಆ ಕೆಲಸ ಕಂಪ್ಲೀಟ್ ಆಯಿತು. ಅದಾದ ಮೇಲೆ ಸಾಧಾರಣ 1 ವರ್ಷ ಬೇರೆಲ್ಲ ಕೆಲಸ ಮಾಡ್ತಾಯಿದ್ದೆ ನಾನು. ಅಷ್ಟರಲ್ಲಿ ನನಗೊಂದು ಹುಚ್ಚು ಕಂಡಿತ್ತು, ಬಾಕಿ ಇದನ್ನು ಬಾಕಿ ಭಾಷೆಗಳಿಗೂ ಯಾಕೆ ಉಪಯೋಗ ಮಾಡಬಾರ್ದು ಅಂತ. ಆದ್ದರಿಂದ ಕನ್ನಡಕ್ಕೆ ಅದೇ ಯಂತ್ರವನ್ನು ಉಪಯೋಗ ಮಾಡಿಕೊಂಡು ಹೇಗೋ ಕನ್ನಡವನ್ನು ಕೂಡ ಅದರಲ್ಲಿ ಪ್ರಿಂಟ್ ಮಾಡಿದ್ದು 72-73 ಕಾಲದಲ್ಲಿ. ಆದರೆ ಇದು ಅಷ್ಟು ಒಳ್ಳೆಯದಲ್ಲ, ಅಂದರೆ KP Rao ಕೀಬೋರ್ಡ್ ಬರ್ತಾ ಇರಲಿಲ್ಲ, ಕೀಬೋರ್ಡು ಇಂಗ್ಲೀಷ್ ಕೀಬೋರ್ಡೇ ಇತ್ತು. ಆದರೆ ಯಾವುದೋ ಒಂದು ಕಾಂಬಿನೇಷನ್ನ ಕೀಬೋರ್ಡ್ಗಳು ಮಾಡಿದರೆ ಯಾವ ಕ್ಯಾರೆಕ್ಟರ್ ಬರಬೇಕು ಅಂತೇಳಿ ಏನೋ ಒಂದು ಒಂದು ಪ್ರೋಗ್ರಾಮ್ನಲ್ಲಿ ನಿಶ್ಚಯ ಮಾಡ್ತಾಯಿತ್ತು. ಟ್ರಯಲ್ ಆ್ಯಂಡ್ ಎರರ್ ಅಲ್ಲ ಇದು ಇದು ನೋನ್, ಯಾವುದು ಟ್ರಯಲ್ ಆ್ಯಂಡ್ ಎರರ್ ಇರ್ತದೆ. ಇಂಗ್ಲೀಷ್ ಕೀಬೋರ್ಡ್ಗೆ ಕೂತ್ಕೊಳ್ಳಿಸಿಕೆ ಆಗುವುದಿಲ್ಲ, ಅಲ್ಲ ಯು ಹ್ಯಾವ್ ಎ ರಿಸಲ್ಟ್, ಡೆಫಿನಿಟ್ ರಿಸಲ್ಟ್. ಅದಕ್ಕೆ ಮ್ಯಾಥಮೆಟಿಕ್ಸ್ ಹೇಳುದು, ಎ ಮತ್ತು ಬಿ ಓದಿದ್ರೆ ನೀವು ಕ ತನ್ನಿ ಅಂತ ಹೇಳಲಿಕ್ಕೆ ನಮಗೆ ಸಾಧ್ಯ ಉಂಟು. ಅದು ಕ ಹೇಳಿದರೆ ನಾವು ಕಾವೇ ಬರೋದು, ಗ ಬರೋದಿಲ್ಲ ಅಷ್ಟು. ಆದ್ದರಿಂದ ಇದು ಟ್ರಯಲ್ ಆ್ಯಂಡ್ ಎರರ್ ಅಲ್ಲ, ನಮ್ಗೆ ಏನು ಬೇಕು ಅಂತ ನಮ್ಗೆ ಗೊತ್ತು, ಹೇಗೆ ಮಾಡಬೇಕನ್ನೋದನ್ನು ನಾವು ಟ್ರಯಲ್ ಮಾಡುವ ಅಗತ್ಯ ಇಲ್ಲ, ನಾವು ಮೊದಲೇ ಚಾರ್ಟ್ ಮಾಡಿಕೊಂಡಿರ್ತೇವೆ. ಹೌದು, ಅಲ್ಲೇ ಅದು ಅದರ ಯಂತ್ರಗಳು, ಅದಕ್ಕೆ ಯಂತ್ರ ಏನು ಮಾಡ್ತದೆ ಅದಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ಅಂತ ನಮ್ಗೆ ಗೊತ್ತಿದ್ದಷ್ಟು ಇನ್ನೊಬ್ಬರಿಗೆ ಗೊತ್ತಿರಲಿಲ್ಲ. ಆದ್ದರಿಂದ ಅದಕ್ಕೆ ಅದರ ಭಾಷೆಯಲ್ಲಿ ಹೇಳಿದರೆ ಅದನ್ನು ನಾವು ಹೇಳಿದ್ದನ್ನು ಮಾಡಬೇಕದು, ಹಾಗೆ ಮಾಡಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದೊಂದು ಅಷ್ಟು ದೊಡ್ಡ ಸಮಸ್ಯೆ ಅಂತ ಆಗಲಿಲ್ಲ ಆ ಕಾಲದಲ್ಲಿ. ಆದಮೇಲೆ ಭಾಳ ವಿಶೇಷವಾಗಿ ಎಲ್ಲರೂ ಅದನ್ನು ಒಪ್ಪಿಕೊಂಡರು, ಕನ್ನಡ ಕೂಡ ಹಾಗೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಭಾಳ ಹೆಚ್ಚು ಅಂತ ಮಾಡಲಿಲ್ಲ, ಆದರೆ ಕನ್ನಡ ಸಾಧ್ಯ ಇದೆ ಅಂತ ತೋರಿಸಿಕೊಳ್ಳಿಕ್ಕೆ ಆಯಿತು. ಅದನ್ನೇ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ನಮ್ಮ ಇದಕ್ಕೂ ದೇವನಾಗರಿಗೆ ಅಥವಾ ಹಿಂದಿಗೂ ಕೂಡ ನಾನು ಉಪಯೋಗ ಮಾಡ್ತಾಯಿದ್ದೆ. ಆಗ ಹಿಂದಿಯಲ್ಲಿ ಸ್ವಲ್ಪ ಕೆಲಸ ಮಾಡುವವರು ಟಾಟಾ ಪ್ರೆಸ್ನ ಹಿಂದೆ ಮುಂದೆ ಸುತ್ತಮುತ್ತ ಇದ್ದರು, ಅವರು ಎಲ್ಲ ಅದನ್ನೆಲ್ಲ ಮೆಚ್ಚಿಕೊಂಡರು, ಸ್ವಲ್ಪ ಉಪಯೋಗ ಮಾಡಿತು. ಆದರೆ ಯಾವುದನ್ನು ಒಂದು ದೊಡ್ಡ ಕೆಲಸಕ್ಕೆ, ಒಂದು ಮಹಾಕಾರ್ಯಕ್ಕೆ ಅಥವಾ ಒಂದು ಕಮರ್ಷಿಯಲ್ ಕೆಲಸಕ್ಕೆ ಒಂದು ಪುಸ್ತಕ ಪ್ರಿಂಟ್ ಮಾಡಲಿಕ್ಕೆ ಅದು ಆಗುವ ಹಾಗೆ ಇರಲಿಲ್ಲ. ಅದೇನೋ ಕಂಪ್ಯೂಟರ್ನಿಂದ ಇನ್ಪುಟ್ ಬರ್ತಾಯಿತ್ತು, ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ ಇದ್ದು ಅದು ಸುಲಭದಲ್ಲೇ ಆಯಿತು. ಇಲ್ಲಿ ಅದನ್ನು ಕೂತ್ಕೊಂಡು ಇನ್ಪುಟ್ ಮಾಡೋದು ಅಂಥದ್ದೆಲ್ಲ ಯಾರಿಗೂ ಸಾಧ್ಯ ಇಲ್ಲದ ಕೆಲಸಗಳಾಗಿತ್ತು. ಈ ಟೈಮ್ನಲ್ಲಿ ಫೋಟೋಟೈಪ್ ಸೆಟ್ಟಿಂಗ್ ಮೆಷಿನ್ಗಳು ತುಂಬ ಬದಲಾದವು, ಸಣ್ಣ ಸಣ್ಣ ಟೇಬಲ್ ಟಾಪ್ ಫೋಟೋಟೈಪ್ ಸೆಟ್ಟಿಂಗ್ಗಳು ಬರಲಿಕ್ಕೆ ಶುರುವಾಯಿತು. ಆಲ್ಫಾ ಕಾಂಪ್ ಅಂತ ಒಂದು ಅಮೆರಿಕದ ಚಿಕ್ಕ ಮೆಷಿನ್ ಬಂತು, ಟೇಬಲ್ ಟಾಪ್ ಮೆಷಿನ್ ಬಂದು ಅದರ ಬದಿಯಲ್ಲಿ ಒಂದು ಪ್ರಿಂಟರ್, ಇದು ಮಾಡಿದರೆ ಅದು ಡಿಸ್ಕ್ನಲ್ಲಿರುವ ಕ್ಯಾರೆಕ್ಟರ್ಗಳು ಅದು ಪ್ರಿಂಟ್ ಮಾಡೋದು, ಇಂಥದ್ದೆಲ್ಲ. ಇದು ಎಷ್ಟು ಮುಂದೆ ಹೋಯಿತು ಹೇಳಿದರೆ ಇಂಥ ಯಂತ್ರವನ್ನೇ ಮಾಡಬೇಕು ಅಂತೇಳಿ ಮೊನೋಟೈಪ್ನವರು ನಿಶ್ಚಯ ಮಾಡಿದರು.
ಬೆಂಗಳೂರಿನಲ್ಲಿ ಇದನ್ನು ಈ ಫ್ಯಾಕ್ಟ್ರಿ ಶುರು ಮಾಡಬೇಕು ಅಂತ ಮಾಡಿದರು. ಅವರಲ್ಲಿ ಹೋಗಿ ನಾನು ಸೇರಿಕೊಂಡೆ. ಸೇರಿಕೊಂಡ ಮೇಲೆ ಬಹುಶಃ ಯಾವುದು ಹೊಸ್ತು ಅಂತ ಅಲ್ಲಿ ಕಂಡುಹಿಡಿಕ್ಲಿಕ್ಕೆ ಇರಲಿಲ್ಲ. ಆದರೆ ಪ್ರೋಟೋಟೈಪ್ ಸೆಟ್ಟಿಂಗ್ ಮೆಷಿನ್ಗಳು ಆ ಕಾಲದ್ದು ಯಾವ್ಯಾವುದು ಇತ್ತ ಅದಕ್ಕೆ ಎಲ್ಲ ಭಾರತೀಯ ಭಾಷೆಗಳನ್ನು ಯಾವುದನ್ನು ಬೇಕಾದರೂ ಸಾಧ್ಯ ಸೇರಿಸಬಹುದು ಅಂತೇಳಿ ನಾನು ಓಪನ್ ಮಾಡಿಕೊಂಡಿದ್ದೆ. ಆದರೆ ಅಲ್ಲಿ ಎಲ್ಲ ಕೂಡ ಅದು ಶಬ್ದಾಧಾರಿತ, ಯಾವುದು ಕೂಡ ಫೋನೆಟಿಕ್ ಕೀಬೋರ್ಡ್ಗಳಲ್ಲ, ಬರೇ ಅಕ್ಷರಾಧಾರಿತ. ಕ ಬರಿಬೇಕಾಗಿದ್ದರೆ ನೀವು ಕ ಕೊಂಬಿಲ್ಲದ ಕ, ಆಮೇಲೆ ಕೊಂಬು, ಆಮೇಲೆ ಕೀ ಬೇಕಾಗಿದ್ದರೆ ಬೇರೆ ಕೀ, ಕೂ ಬೇಕಾಗಿದ್ದರೆ ಕ ಅರ್ಧ ಒಂದು ಕೊಂಬು ಮತ್ತು ಇನ್ನೊಂದು ಕೆಳಗಿನ ಕೊಂಬು, ಇದನ್ನೆಲ್ಲ ಯಾಂತ್ರಿಕವಾಗಿ ಸೇರಿಸ್ತೀರಾ ಕೈಯಲ್ಲಿ ಸೇರಿಸ್ತೀರಾ ಅದು ಸೆಕೆಂಡರಿ, ಆದರೆ ಸೇರಿಸುವ ಅಗತ್ಯ ಇತ್ತು. ಕೈಯಲ್ಲಿ ಅಚ್ಚಿನ ಮೊಗಳೆಗಳನ್ನು ಸೇರಿಸಿದ ಹಾಗೆ ಅಲ್ಲಿ ಕೂಡ ನಾವು ಸೇರಿಸಬೇಕಾಗಿತ್ತು ಒಂದು ರೀತಿಯಲ್ಲಿ. ಯಾವುದೋ ಒಂದು ರೀತಿಯಲ್ಲಿ ಅದು ಸಾಧ್ಯ ಆಯಿತು, ಇದು ನಡೆಯಿತು. ಫೋಟೋ ಸೆಟ್ಟಿಂಗ್ ಮೆಷಿನ್ಗಳು ಇಂಡಿಯಾಕ್ಕೆ ಬಂದು ಎಲ್ಲ ಭಾಷೆಗಳಿಗೂ ಬಂದು ಸಾಧಾರಣ ಮಟ್ಟಿಗೆ ಎಲ್ಲ ನ್ಯೂಸ್ ಪೇಪರ್ಗಳವರು ಭಾರತೀಯ ಭಾಷೆಗಳ ನ್ಯೂಸ್ ಪೇಪರ್ಗಳು ಕೂಡ ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದರು. ಆದರೆ ಇದು ಬಹುಶಃ ಭಾಳ ದೂರ ಹೋಗಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತಿನ ನಾವು ನೋಡುವ ಲೆವೆಲ್ನಲ್ಲಿ ಅದು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯ ಹೇಳಿದರೆ ಆಗದ ಟೈಪ್ ಅಥವಾ ಆಗದ ಕ್ಯಾರೆಕ್ಟರ್ಗಳ ಬಣ್ಣ ಇದು ಗುಣ ಇದ್ದದ್ದು ಡಿಜಿಟಲ್ ಅಲ್ಲ, ಅದಿನ್ನು ಮೆಕ್ಯಾನಿಕಲ್ ಟೈಪ್ಗಳೇ ಆಗಿದ್ದು ಯಾವುದೇ ರೂಪದಲ್ಲಿದ್ದರೂ ಕೂಡ. ಅಂದರೆ ಅದು ಡಿಸ್ಕ್ನಲ್ಲಿರ್ಬೋದು, ಸ್ಟ್ರಿಪ್ನಲ್ಲಿರ್ಬೋದು, ಇನ್ನೊಂದು ರೂಪದಲ್ಲಿರ್ಬೋದು, ಹ್ಯಾಟ್ ಟಾಪ್ ಹ್ಯಾಟ್ ಟೈಪ್ ಮೆಥಡ್ ಇತ್ತು ಅಥವಾ ಯಾವುದೇ ಇದ್ರೂ ಕೂಡ ಹಾಗೆ ಬರ್ತಾಯಿತ್ತು. ಈ ಕಾಲದಲ್ಲಿ ಮುದ್ರಣ ಅಥವಾ ಪ್ರಿಂಟಿಂಗ್ನಲ್ಲಿ ಕೆಲವೆಲ್ಲ ಮೆಷಿನ್ಗಳು ಹೊಸದಾಗಿ ಬಂದವು. ಒಂದು ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರ್ಗಳು, ಅಷ್ಟೊತ್ತು IBM ಸೆಲೆಕ್ಟೆಕ್ ಮಾತ್ರ ಇದ್ದ ಟೈಪ್ನ ಕಾಲದಲ್ಲಿ IBM ಸೆಲೆಕ್ಟೆಕ್ನ ಬದಲಿಗೆ ಆ ಟೈಪ್ನ ಹೆಡ್ನ ಬದಲಿಗೆ 8, 10, 16 ಪಿನ್ಗಳನ್ನಿಟ್ಟು ಅವುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕಂಬೈನ್ ಮಾಡಿ ಯಾವ ಕ್ಯಾರೆಕ್ಟರ್ಗಳನ್ನು ನಾವು ಪ್ರಿಂಟ್ ಮಾಡ್ಬೋದು ಅಂತ ಹೇಳುವಂಥದ್ದನ್ನು ನಿಶ್ಚಯ ಮಾಡಿದರು. ಇದರ ಎರಡನೇ ಹೆಜ್ಜೆಯಾಗಿ ಇದು ಆದ ಕೂಡಲೇ ಅದರ ಎರಡನೇ ಹೆಜ್ಜೆ ಕೂಡ ಭಾಳ ಆಬ್ವಿಯಸ್ ಇತ್ತು. ಅದು ಇಂಗ್ಲೀಷಿಗೆ ಮಾಡುವುದಾಗಲಿ, ಕನ್ನಡಕ್ಕೆ ಮಾಡುವುದಾಗಲಿ, ಅಥವಾ ಇನ್ನೊಂದು ಭಾರತೀಯ ಭಾಷೆಗಳಿಗೆ ಮಾಡುವುದಕ್ಕಾಗಲಿ ಹೆಚ್ಚು ಸಮಸ್ಯೆಗಳು ಇರಲಿಲ್ಲ. ಅಂದರೆ ಅಕ್ಷರಗಳು ಹೇಗೆ ಪ್ರಿಂಟ್ ಆಗಬೇಕು, ಹೇಗೆ ಮುದ್ರಣಗೊಳ್ಬೇಕು ಅಂತ ಹೇಳುವಂಥದ್ದನ್ನು ನಿಶ್ಚಯ ಮಾಡ್ತಿದ್ದದ್ದು ಸಾಫ್ಟ್ವೇರ್. ಅದಕ್ಕೆ ನಾವು ಹೀಗೆ ನೀನು ಬರಿ ಅಂತ ಹೇಳಿದರೆ, ಇಂಥ ಪಿನ್ಗಳನ್ನು ಹೊಡಿ ಅಂತ ಹೇಳಿದರೆ ಅದನ್ನು ಹಾಕಿ ಅದು ಆ ಕಾರ್ಯಗಳಿಗೆ ಮಾಡ್ತಾಯಿತ್ತು. ನೀ ಎ ಒತ್ತಿದ್ರೆ ಇಂಥ ಮಾಡಬೇಕು, ಕ ಒತ್ತಿದ್ರೆ ಇಂಥದ್ದು ಮಾಡಬೇಕು ಅಂತ ಅದಕ್ಕೆ ಗೊತ್ತಾಗ್ತಿತ್ತು. ಇನ್ನೊಂದು ವಿಶೇಷ ಹೇಳಿದರೆ ಇದು ವೇರಿಯೇಬಲ್ ಬಿಡ್ತಿತ್ತು. ಟೈಪ್ ರೈಟರ್ಗಳಲ್ಲಿ ನಿಮ್ಗೆ ಗೊತ್ತಿದ್ದ ಹಾಗೆ ಹಳೆ ಕಾಲದ ಟೈಪ್ ರೈಟರ್ಗಳು ಎಲ್ಲ ನೀವು ಎ ಇರಲಿ, ಐ ಇರಲಿ, ಎಂ ಇರಲಿ, ಎಲ್ಲದಕ್ಕೆ ಒಂದೇ ಅಗಲ ಪೇಪರ್ನಲ್ಲಿ ಅಷ್ಟೇ ಹೋಗೋದು. ಆದರೆ ಪ್ರಪೋರ್ಷನಲ್ ಟೈಪ್ ನಮ್ಮ ಇಂಡಿಯನ್ ಟೈಪಿಗೆ ಭಾಳ ಅಗತ್ಯ ಆಗ್ತದೆ. ಅಂದರೆ ಕಾದ ಕೊಂಬಿಲ್ಲದ ಕಾಕೆ ಮತ್ತು ಬರೀ ಕೊಂಬಿಗೆ ವ್ಯತ್ಯಾಸ ಭಾಳ ಇರ್ತದೆ. ಇದನ್ನೆಲ್ಲ ಸೇರಿಸಲಿಕ್ಕೆ ನಮ್ಮ ಈ ಡಾಟ್ ಮ್ಯಾಟ್ರಿಕ್ಗಳು ಪ್ರಿಂಟ್ಗಳು ಪ್ರಿಂಟರ್ಗಳು ಬಂದಾಗ ಸಾಧ್ಯ ಆಯಿತು. ಇದನ್ನೇ ಸುಧಾರಿಸಿ ಇದರಿಂದಲೇ ಯಾವುದಾದ್ರೂ ರೀತಿಯಲ್ಲಿ ಒಳ್ಳೆ ಚಂದ ಕಾಣುವಂಥ ಟೈಪ್ಗಳನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಹೇಳುವಂಥ ಯೋಚನೆಗಳು ಹಾಗೆ ನಮಗೆ ಭಾಳ ಬಂತು. ಇದು ಒಂದು ಬಹುಶಃ ಒಂದು ರೀತಿಯಲ್ಲಿ ಎರಡನೇ ಹೆಜ್ಜೆ ಅದರಲ್ಲಿ ಬಂದದ್ದು. ಇದಾದ ಮೇಲೆ ಬಂದ ನೆಕ್ಸ್ಟ್ ಹೆಜ್ಜೆ ಭಾಳ ಮುಖ್ಯದ್ದು. ಇದು ಪ್ರಾರಂಭ ಆದ್ದು ಮೊನೋಟೈಪ್ ಅಂತ ಹೇಳುವ ಕಂಪನಿಯಲ್ಲಿ, ನಮ್ಮ ನಾನು ಕೆಲಸ ಮಾಡ್ತಿದ್ದ ಕಂಪನಿಯಲ್ಲಿ. ಸಾಧಾರಣ 70ರ ಇಸವಿಯಲ್ಲಿ ಅವರೊಂದು ವಿಶೇಷವಾದಂಥ ಕೆಲಸ ಮಾಡಿದರು. ಒಂದು ಲೇಸರ್ ಬೀಮನ್ನು ತಗೊಂಡು, ಲೇಸರ್ ಬೀಮ್ನಿಂದ ನಾವು ಒಂದು ಇದಕ್ಕೆ ಮಿರರ್ ಚಿಕ್ಕದಿಟ್ಟರೆ ಅದನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋಗುವ ಹಾಗೆ ಮಾಡ್ಬೋದು. ಲೇಸರ್ ಮಿ ಸ್ಟ್ರೈಟ್ನಲ್ಲಿ ಬಂದದ್ದು ಅದು ಹೋಗುವಂಥದ್ದನ್ನು ಒಂದು ಫಿಲ್ಮ್ನೇ ಮೇಲೆ ಹೋಗಾಗಿ ಮಾಡಿದರೆ ಮತ್ತು ನಮಗೆ ಬೇಕಾದಾಗ ಆ ಬೀಮನ್ನು ಆಫ್. ಬಹುಶಃ ಈ ಟೆಕ್ನಾಲಜಿ ಜೆರಾಕ್ಸ್ನ ಮೊದಲು ಮೋದಿ ಕಂಪನಿಯವರು ಯೂಸ್ ಮಾಡಿದ್ರ? ಮೋದಿ ಎಲ್ಲಿ ಹೇಳ್ತೀವಿ, ಮೋದಿ ಜೆರಾಕ್ಸ್ ಎಷ್ಟೋ ಅಲ್ಲ, ಅವಾಗ ಅದೊಂದು ಜೆರಾಕ್ಸ್ ಅಲ್ಲ, ಅವರು ಅವರು ಅವ್ರಿಗೆ ಎಷ್ಟೋ ಅಂಥದ್ದು ಕಥೆ, ಜಾಬ್ಸ್ ಹೇಳಿದಂಥ ಒಂದು ಕಥೆಯಲ್ಲಿ ಅದು ಬರುತ್ತೆ. ಹೀಗೆ ತಾವು ಆ್ಯಪಲ್ ಹೇಗೆ ಡೆವಲಪ್ ಮಾಡಿದ್ರು ಅಂತ ಹೇಳಿ. ಆ್ಯಪಲ್ ನನಗೆ ಗೊತ್ತಿಲ್ಲ. ಹೌದೌದು, ನನಗೆ ಆ್ಯಪಲ್ ಫೌಂಡರ್ ನನ್ನ ಫ್ರೆಂಡ್ ಅವರು, ಅದೇನು ಹೇಳಬೇಡಿ ನನಗೆ. ಸರ್, ತಾವು ಇಷ್ಟೆಲ್ಲ ಹೇಳಿದಿರಿ, ಗುವಾಹಟಿಯಲ್ಲಿ ಟೀಚಿಂಗ್ನಲ್ಲಿದ್ದಿರಿ, MIT ಪ್ರೊಫೆಸರ್, ನಿವೃತ್ತರು ಅಂತೇಳಿ ನನಗೆ ಹೇಳಬಾರದಂತ ಹೇಳ್ತೀರಿ. ಯಾಕೆಂದರೆ ಒಬ್ಬೊಬ್ಬರು ಬಳಸ್ಕೊಳ್ಳುವಂಥ ಮಾನದಂಡ ಅದು.
ಈ ಟಾಟಾ ಪ್ರೆಸ್ನಿಂದ ಗೋವಾಟಿಗೆ ಹೋದದ್ದು ಯಾವಾಗ? ಅಯ್ಯೋ, ಅದು ಟಾಟಾ ಪ್ರೆಸ್ನಿಂದ ನಾನು ಸೀದಾ ಗೋವಾಟಿಗೆ ಹೋಗಲಿಲ್ಲ. ನಾನು ಹೇಳಿದೆ ಟಾಟಾ ಪ್ರೆಸ್ನಿಂದ ನಾನು ಹೋದ್ದು ಮೊನೋಟೈಪಿಗೆ ಅಂತ, ಬೆಂಗಳೂರಿಗೆ. ಬೆಂಗಳೂರಿನಲ್ಲಿದ್ದು ಕೆಲವು ವರ್ಷ ಇದ್ದು ಸ್ವಲ್ಪ ಏನೋ ಎಲ್ಲ ಅಡ್ವೆಂಚರ್ಗಳು ಮಾಡಿದ ಮೇಲೆ ಮಣಿಪಾಲಕ್ಕೆ ಬಂದ ಮೇಲೆ ಇಲ್ಲಿಂದ ನಾನು ಗೌಹಾಟಿಗೆ ಹೋದೆ ಅಷ್ಟೇ. ಮೂರು ಸರ್ತಿ ರಿಟೈರ್ ಆಗಿದ್ದೇನೆ, ಮೂರು ನಾಲ್ಕು ಐದು ಸರ್ತಿ. ಒಮ್ಮೆ 55ರಲ್ಲಿ, ಅದು ಹೇಗೆ ಸ್ವಲ್ಪ ಹೇಳಿ. ಒಂದು 55ರಲ್ಲಿ. 55ರಲ್ಲಿ ಎಲ್ಲಿಂದ ರಿಟೈರ್ ಆದ್ರಿ? ಮೊನೋಟೈಪಿಂದ. ಒಂದು ಮೊನೋಟೈಪಿಂದ, ಹೌದು. ಆಮೇಲೆ 58ಕ್ಕೆ ಇಲ್ಲಿ ಬಂದು MITಯಲ್ಲಿ, ಆಮೇಲೆ ಅಲ್ಲಿ 60 ಮಾಡಿದರು. ಆಗ 60ಕ್ಕೆ ಇನ್ನೊಮ್ಮೆ, ಆಮೇಲೆ ನಾನು ಚಂಡೀಗಢಿಗೆ ಹೋಗಿದ್ದೆ ಕ್ವಾರ್ಕ್ ಎಕ್ಸ್ಪ್ರೆಸ್ನಲ್ಲಿ ಕೆಲಸ ಮಾಡೋದಕ್ಕೆ. ಅಲ್ಲಿ 65ರಲ್ಲಿ ಇನ್ನೊಮ್ಮೆ ರಿಟೈರ್ ಆದೆ. ಆಮೇಲೆ ಬಂದೆ ಇಲ್ಲಿಗೆ, ಬಂದೆ ಬಂದು 70ರಲ್ಲಿ ಇನ್ನೊಮ್ಮೆ, ಇದು 90ರಲ್ಲಿ ಇನ್ನೊಮ್ಮೆ ರಿಟೈರ್ ಆದೆ. ಅಲ್ಲಿಂದ 90ರಿಂದ ಇಲ್ಲಿವರೆಗೆ ಇದು ಗೆಸ್ಟ್ ಲೆಕ್ಚರ್ ಆಗಿ ಅದು ಕಂಟಿನ್ಯೂ ಮಾಡಿಕೊಂಡು 97ರಲ್ಲಿ ನಾನು ಇದಕ್ಕೆ ಹೋದ್ದು, ಗೌಹಾಟಿಗೆ ಹೋದ್ದು. ಭಾಳ ಲೇಟ್ ಅದು ಆ ಕೇರಿಗೆ. ನಾನು ಟೋಟಲಿ ರಿಟೈರ್, 70 ಆಗಿ ಹೊರಗೆ ಬರ್ತೇನೆ ಅಂತ ಹೇಳುವುದಕ್ಕೆ ಮೊದಲು 2007ರಲ್ಲಿ, ಹೌದು 2007ರಲ್ಲಿ ಅಲ್ಲಿಗೆ ಬಂದದ್ದು ನಾನು. ಸರಿ ಸರಿ. ತಾವು ಹುಟ್ಟಿದಂಥ ಊರು ಕಿನ್ನಿಕಂಬಳ, ಯಾವಾಗ ಹುಟ್ಟಿದ್ರಿ, ತಮ್ಮ ಬಾಲ್ಯ ಹೇಗೆ, ಯಾವ ರೀತಿಯ ಪ್ರೇರಣೆ ನಿಮ್ಮ ಮನೆಯಿಂದ ಸಿಕ್ಕಿತ್ತು? ಸಾಧಾರಣವಾಗಿ ವೈದಿಕ ಕುಟುಂಬದಲ್ಲಿ ಹುಟ್ಟಿದ್ರೆ ಅದಕ್ಕೆ ಕಳಿಸ್ತಾರೆ ವಿನಃ ಸಂತ ಅಲೋಶಿಯಸ್ ಕಾಲೇಜಿಗೆ ಹೋಗುವಂಥದ್ದು ಆ ಕಾಲದಲ್ಲಿ ಒಂದು ದೊಡ್ಡ ವಿಷಯ. ಹೌದು, ನಮ್ಮ ಆ ವಿಷಯ ಹೇಳಬೇಕಿದ್ರೆ ಸ್ವಲ್ಪ ಕಷ್ಟ ಇದೆ ನಿಜವಾಗಿ. ನಮಗೆ ಹೇಳಬೇಕಿದ್ರೆ ಕೆಲಸ ನೋವಾಗ್ತದೆ, ಅದು ಒಂದು ಕತೆ ಹೇಳಬೇಕು ನಿಮಗೆ. ಅಂಥ ಅನುಕೂಲದವರೇನಲ್ಲ ನಾವು. ನಮ್ಮ ತಂದೆ ರಿಟೈರ್ಡ್ ಮೇಸ್ಟರ್ ಆಗಿದ್ದರು ಅವರು. ಆ ಕಾಲದಲ್ಲಿ ಏನೂ ಇಲ್ಲ ಅಂತ ಒಂದು ಚಿಕ್ಕ ಹೋಟೆಲ್ನ ಹಾಗೆ ನಡೆಸ್ತಾ ಇದ್ರು ಕಿನ್ನಿಕಂಬಳದಲ್ಲಿ, ಅದೇ ಶಾಲೆ ಹತ್ತಿರನೇ. ಆದ್ದರಿಂದ ನಾವು ಎರಡನೇ ವರ್ಷಕ್ಕೆ ಶಾಲೆಗೆ ಹೋಗಲಿಕ್ಕೆ, ಎರಡು ಮೂರು ವರ್ಷಕ್ಕೆ ಶಾಲೆಗೆ ಹೋಗಲಿಕ್ಕೆ ಶುರು ಮಾಡಿದ್ದೆವು. ಅದೊಂದು ಅನುಕೂಲ ಇತ್ತು ಕಿನ್ನಿಕಂಬಳದಲ್ಲಿ. ಹಾಗೆ ಅಂತ ಒಂದು ರೀತಿಯಲ್ಲಿ ನನ್ನ ಭವಿಷ್ಯ ಬದಲಿಸಿದ ಒಂದು ಗಳಿಗೆ ಹೇಳಿದರೆ ನಾನು ಹುಟ್ಟಿದ ಕಾಲ ಅಂತ ಹೇಳಬೇಕು. ನನ್ನಿಂದ 1.5 ಚಿಕ್ಕವಳು ನನ್ನ ತಂಗಿ. ಅವಳು ಹುಟ್ಟಿದ ಮೇಲೆ ನಮ್ಮಲ್ಲಿ ಪುರೋಹಿತರು ಬಂದು ಇದು ಮಂಡಲಗಳು ಹಾಕಿ ಬರೀತಾರೆ. ಪುರೋಹಿತರು ಬಂದವರು ಗ ಮತ್ತು ಶ್ರೀ ಅಂತ ಬರೆದಿದ್ರಂತೆ. ಅದು ಮಲಯಾಳಂ ಅಥವಾ ತುಳು ಲಿಪಿಯಲ್ಲಿ ಬರೆಯೋದು. ನಾನು 1.5 ವರ್ಷದ ಮಗುವಲ್ಲಿ ಹೋದವನು ಆ ಪುಡಿಯನ್ನು ತಗೊಂಡು ಇಡೀ ಮನೆಯಲ್ಲಿ ಗ ಮತ್ತು ಶ್ರೀ ಬರೆದಿದ್ದಂತೆ ಸಂಜೆ ಆಗೋದ್ರೊಳಗೆ. ಆ ಕಾಲದಲ್ಲಿ ನಿಮಗೆ ಆವಾಗ ಪ್ರಾಯ 2 2 ವರ್ಷದವಳು. ಹಾಗಾಗಿ ನೀವು ಗ್ರಹಿಸ್ತಿದ್ರಿ? ಗ್ರಹಿಸಲ್ಲ, ಅದು ಗ ಶ್ರೀ ಅಂತ ಗೊತ್ತು ಅಂತಲ್ಲ, ಹಾಗೆ ಅವ್ರು ಏನೋ ಬರೆದಿದ್ದಾರೆ. ಕಾಪಿ ಮಾಡ್ಬೇಕಲ್ಲ, ಅದು ಕಾಪಿ ಅಂತಲ್ಲ, ಒಟ್ಟು ಫ್ರೀ ಹ್ಯಾಂಡ್ ಅವ್ರದ್ದು ನಾವು ಬರೆಯೋದು ಅಂತ. ಹಾಗೆ ಅಲ್ಲಿಂದ ಅದು ಇತ್ತು. ಅದಾದ ಮೇಲೆ ನಮಗೆ ನಮ್ಮ ಶಾಲೆಯಲ್ಲಿ ಕೂಡ ನಮ್ಮ ಮೇಷ್ಟ್ರುಗಳಾಗಿ ಕಲಿಸೋರಾಗಲಿ ಎಲ್ಲರೂ ಒಬ್ಬೊಬ್ಬರಿಗಿಂತ ಭಾಳ ಟ್ಯಾಲೆಂಟೆಡ್ ಜನಗಳು. ದೇಜುರೈ ಅಂತ ಒಬ್ಬರು ಇದ್ದರು, ಹತ್ತಿರದ ಮಹಾರಾಜರೆಲ್ಲ ನಮಗೆ ಸಿಕ್ಕಿದ್ರು ಎಲ್ಲ ಅಂಥವರು. ಸದಾಶಿವ ರಾವ್ ಅಂತೇಳಿ ನಿಮಗೆ ಭಾಳ ದೊಡ್ಡ ಮೇಷ್ಟ್ರು ಅವರು ಕೂಡ ನಮಗೆ 1ನೇ ಕ್ಲಾಸ್ ಕಲಿಸಿದವರು. ಅವರು 4ನೇ ವರ್ಷಕ್ಕೆ ನಾನು 1ನೇ ಕ್ಲಾಸಿಗೆ ಹೋಗಿದ್ದೆ, ಅದು ಇಂಪಾರ್ಟೆಂಟ್. ಮತ್ತು ಅದು ನಮಗೆ ಫ್ರೀ ಮಾಡಿ 2ನೇ ಕ್ಲಾಸಿಗೆ ಸೇರಿಸಿಕೊಂಡು ನಮ್ಗೆ ಅಡ್ಮಿಷನ್ ಮಾಡಿದ್ದು. ಹಾಗೆಲ್ಲ ಇತ್ತು ಅದು. ಹಳ್ಳಿ ಶಾಲೆಗಳಲ್ಲಿ ಅಂಥದ್ದೆಲ್ಲ ಭಾಳ ಅನುಕೂಲ ಇತ್ತು. ಆದ್ದರಿಂದ ಒಂದು ರೀತಿಯ ಈ ವೈಚಾರಿಕ ಸನ್ನಿವೇಶದಲ್ಲೇ ಬೆಳೆಯುವ ಕಾಲ ಆಯಿತು. ಯಾರೂ ಬೇರೆ ಅಗತ್ಯ ಇಲ್ಲದ್ದು ಯಾವುದು ಮಾತಾಡ್ತಾ ಇರಲಿಲ್ಲ. ಇಂಥದ್ದೇ ಯಕ್ಷಗಾನಗಳಾಗಲಿ ಅಥವಾ ಇಂಥದ್ದೇ ವಿಷಯಗಳಾಗಲಿ, ಜ್ಞಾನ ವೃದ್ಧಿಸುವಂಥ ವಿಚಾರಗಳೇ ಪರಿಸರದಲ್ಲಿ ಎಲ್ಲ ಕಡೆಯಲ್ಲಿ ಸಿಕ್ಕಿತು. ಅದು ಒಂದು ರೀತಿಯಲ್ಲಿ ಇನ್ನೂ ದೊಡ್ಡದಾದ್ದು. ನಾವು ಮಂಗಳೂರಿಗೆ ಹೋದ ಮೇಲೆ ಮಂಗಳೂರಿನಲ್ಲಿ ಇರಲಿಲ್ಲ. ಮಂಗಳೂರಿಗೆ ಹೋಗ್ಲಿಕ್ಕೆ ಹೇಗೆ ಪ್ರೇರಣೆ ಸಿಕ್ಕಿತು? ನಾನು ನಿತ್ಯ ಮಂಗಳೂರಿಗೆ ಹೋಗ್ತಾ ಇದ್ದೆ ಕಿನ್ನಿಕಂಬಳದಿಂದ. ಅವುಗಳು ಬಸ್ಸುಗಳ ವ್ಯವಸ್ಥೆ ಭಾಳ ಕಡಿಮೆ, ಬಸ್ಸುಗಳು ಇದ್ದದ್ರಿಂದ ನಾನು ಬದುಕಿದೆ. ಇಲ್ಲದ್ರೆ ನಾನು ಹಾಲು ತಗೊಂಡು ಹೋಗಿ ಒಂದು ಅಂಗಡಿಗೆ ಮಂಗಳೂರಿನಲ್ಲಿ ಕೊಟ್ಟು ಅದರ ದುಡ್ಡಲ್ಲಿ ಏನೋ ಮಾಡಿಕೊಂಡು ಬದುಕ್ತಾ ಇದ್ದೆ. ಅದೆಲ್ಲ ಕತೆ ಬೇರೆ, ಅದು ಬಿಟ್ಟುಬಿಡಿ. ಆದರೆ ಅದು ಕೂಡ ಇದು ವೀಕ್ಷಣೆ ಮಾಡುವಂಥ ಯುವಕರಿಗಾಗಲಿ ನೋಡುಗರಿಗಾಗಲಿ ಇದೊಂದು ಪ್ರೇರಣೆ. ಅದು ಬದುಕಿನ ಎಡರು ತೊಡರುಗಳನ್ನು ಮುಂದುವರಿಸಿಕೊಂಡು ವಿಶೇಷ ಹೇಳಿದರೆ, ಆ ಕಾಲದಲ್ಲಿ ನಮಗೆ ಸ್ವಾಮಿ ಚಿನ್ಮಯಾನಂದರು ಮಂಗಳೂರಿಗೆ ಬಂದಿದ್ದರು 58ನೇ ಇಸ್ವಿಯಲ್ಲಿ. ಗೌರ್ಮೆಂಟ್ ಕಾಲೇಜಿನ ಹಿಂಬದಿಯಲ್ಲಿ ಅವರು ದೊಡ್ಡ ಪ್ರವಚನಗಳು, ಗೀತಾ ಜ್ಞಾನ ಯಜ್ಞ, ಬಹುಶಃ ಮೊದಲನೇ ಜ್ಞಾನ ಯಜ್ಞಗಳು ಅಲ್ಲಿ ಮಾಡಿದರು ಅವರು. ಅದನ್ನು ನಾನು ಎಲ್ಲ ಅಟೆಂಡ್ ಮಾಡಿದ್ದೆ. ಮಾಡಿ ಒಂದು ರೀತಿಯಲ್ಲಿ ನಾವು ಬದುಕುವುದು ನಮಗಾಗಿ ಅಲ್ಲ, ಲೋಕಕ್ಕಾಗಿ ಬದುಕಬೇಕು ಅಂತ ಹೇಳುವಂಥದ್ದು ಒಂದು ತಲೆಯಲ್ಲಿ ಹೊಕ್ಕಿ ಹೋಗಿತ್ತು. ಮತ್ತು ಇನ್ನೂ ಒಂದು, ದೇವರ ದಯೆ ಅಂತ ಹೇಳೋದಲ್ಲ, ಪ್ರಯತ್ನ ಮಾಡಿದರೆ ಏನನ್ನು ಸಾಧಿಸಬಹುದು ಅಂತ ಕೂಡ ಒಂದು ತಲೆಯಲ್ಲಿ ಹೊಕ್ಕಿ ಹೋಗಿತ್ತು ಆ ಕಾಲದಲ್ಲಿ. ಪ್ರಯತ್ನ ಅಂತಲ್ಲ, ದೈವ ಬಲವು ಬೇಕಾಗ್ತದೆ.
ಅದು ಪ್ರಯತ್ನ ಇಲ್ಲ. 99% ಇಸ್ ಎಫರ್ಟ್, 1% ಇಸ್ ಲಕ್. ಅದು ಹೇಳೋದು ಅದೇ, ಅದು ಅವರೇ ಅದು ಅಡ್ಮಿಷನ್ ಮಾಡಿ ಹಾಗೆ ಮಾಡಲಿಲ್ಲ, ಅವನ ಕತೆ ಬೇರೆ. ಆದರೆ ಇದು ಇದ್ದದ್ದೇ ಅಲ್ಲ. ಇನ್ನೂ ವಿಶೇಷ ಅಂತ ಹೇಳಿದರೆ, ನಾನು ಅಟಾಮಿಕ್ ಎನರ್ಜಿಯಲ್ಲಿ ಸೇರಿಕೊಂಡ ಮೇಲೆ ಫಸ್ಟ್ ಒಂದು 5 ವರ್ಷ ನನ್ನ ಒಂದು ಭಾಳ ಒಂದು ಸಂತೋಷದ ದಿನಗಳು. ಮೊದಲನೇದಾಗಿ ಹೋಮಿ ಬಾಬಾ ಆ ಕಾಲದಲ್ಲಿ ಇದ್ದರು, ನನಗೆ ಒಳ್ಳೆ ಪರಿಚಯ. ನಮ್ಮ ಸ್ನೇಹಿತ ಗುರುಗಳು ಒಟ್ಟಿಗೆ ಕೆಲಸ ಮಾಡಿದವರು, ನನಗೆ ತುಂಬ ರೀತಿಯಲ್ಲಿ ಸಹಾಯ ಮಾಡಿದವರು ಬೇರೆ ಬೇರೆ ರೀತಿಯಲ್ಲಿ. ಅದು ಒಂದಾಯಿತು. ಅವರ ಇನ್ನೊಂದು ಪಾರ್ಟಿ ಅಂತ ಹೇಳ್ಬೋದು, ದಾಮೋದರ ಧರ್ಮಾನಂದ ಕೋಸಾಂಬಿ, ಅವರು ಟಿ ಎಫ್ ಆರ್ನಲ್ಲಿ ಪ್ರೊಫೆಸರ್ ಆಗಿದ್ದವರು. ಅವರು ಅವರ 56ನೇ ವರ್ಷಕ್ಕೆ ತೀರಿ ಹೋದವರು. ಅವರು ಟಾಟಾ ಇನ್ಸ್ಟಿಟ್ಯೂಟ್ನಲ್ಲಿ 62ರಲ್ಲಿ ಬಿಟ್ಟವರು ಬೇರೆ ಕಾರಣಗಳಿಂದ. ಅವರೊಂದು ಅದ್ಭುತ ಮನುಷ್ಯ. ಇವತ್ತಿಗೂ ಅವರು, ನೀವು ಎಲ್ಲೆಲ್ಲಿ ಹೋದ್ರಿ ನಿಮಗೆ ಪ್ರೇರಣೆಗಳೇ ಸಿಕ್ಕಿದ್ವು ಎಲ್ಲ ಕಡೆಯಲ್ಲೂ. ಈಗ ನೀವು ಕೂಡ ನಮಗೆ ಪ್ರೇರಣೆ, ನಾವು ವಿಜ್ಞಾನಿಗಳಲ್ಲಪ್ಪ. ಅಲ್ಲ, ಎಲ್ಲಿ ಹೋದರೂ ಕಲಿಬೇಕು ಅಂತ ಹೇಳುವಂಥ, ಸರಿ ಸರಿ, ಪ್ರತಿಯೊಬ್ಬರ ಹತ್ರ ಏನಾದರೂ ಕಲೀಲಿಕ್ಕೆ ಇರ್ತದೆ ಅಂತ ಹೇಳುವಂಥದ್ದು ನಮ್ಮ ಮೊದಲನ ಧ್ಯೇಯ. ಅದು ಆಗಿರಬೇಕು ಅಂತ ಹೇಳುವುದಲ್ಲ, ಆಗಿದೆ ಅಂತ ಹೇಳಬೇಕು ನಿಮಗೆ. ಅದು ನನಗೆ ಭಾಳ ಮುಖ್ಯ. ಇದೇ ರೀತಿಯಲ್ಲಿ ಎಲ್ಲ ಕಡೆಯಲ್ಲೂ ಭಾಳ ಲಕ್ಕಿ ನಾನು ಆ ಮಟ್ಟಿಗೆ. ಸರ್, ಈಗ ನೀವು ಕಂಡು ಹುಡುಗಿದಂಥ ತಂತ್ರಾಂಶ ಅಥವಾ ತಾವು ಪ್ರಯೋಗಗಳಲ್ಲಿ ಸಕ್ಸಸ್ ಆದ್ರಿ, ಅದು ಕೂಡ ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ದೊಡ್ಡ ವಿಚಾರ. ಈಗ ನೀವು ಸೇಡಿಯಪ್ಪ ಅಂತ ಹೆಸರು ಕೊಟ್ಟದ್ದು, ಕೊನೆಗೆ ಅದು ನುಡಿಯಾಗಿ ಪರಿವರ್ತನೆಗೊಂಡಿತ್ತು. ಈ ಸೇಡಿಯಪ್ಪನಿಂದ ನುಡಿಯಾದದ್ದು ಹೇಗೆ? ಅದು ನಿಮಗೆ ನಾನು ಮುಖ್ಯವಾಗಿ ಹೇಳಬೇಕು. ಮೊನೋಟೈಪ್ನಲ್ಲಿ ನಾನು ಕೆಲಸ ಮಾಡ್ತಾ ಇರುವಾಗ ಬೆಂಗಳೂರಿನಲ್ಲಿ ನಮ್ಮ ಯಂತ್ರಗಳಲ್ಲಿ ಒಂದು ರೀತಿದ್ದು, ಸೆಕೆಂಡ್ ಜನ್ರೇಷನ್ ಅಥವಾ ಫೋರ್ತ್ ಜನ್ರೇಷನ್ ಅಂತ ಇತ್ತು ಕಳಿ ಯಂತ್ರಗಳು ಬಂದು, ಅದು ಲೇಸರ್ ಪ್ರಿಂಟರ್ಗಳು ಅಥವಾ ಲೇಸರ್ ಕಾಂಪೆ ಅಂತ ಇಟ್ಟುಕೊಳ್ಳಿ. ಒಂದು ಲೇಸರ್ ಕಾಂಪ್ ಅಂತ ಹೇಳ್ತಾ ಲೇಸರ್ ಬೇಸ್ಡ್ ಮೆಷಿನ್ ಇದಲ್ಲ, ಈ ಟೈಪ್ ಜೆರಾಕ್ಸ್ ಟೈಪ್ ಕಾರ್ಬನ್ ಬೇಸ್ಡ್ ಅಲ್ಲ, ಫಿಲ್ಮಿನ ಮೇಲೆ ಡೈರೆಕ್ಟ್ಲಿ ಬರೆಯುವಂಥ ಮೆಷಿನ್ಗಳು ಬಂತು. ಇದು ಆ ಕಾಲಕ್ಕೆ ಒಂದು ನ್ಯೂಸ್ ಪೇಪರ್ ಪೇಜನ್ನು 2.5 ನಿಮಿಷದಲ್ಲಿ ಕಂಪೋಸ್ ಮಾಡಿ ಹಾಕ್ತಾಯಿತ್ತು. ಆ ಕಾಲಕ್ಕೆ ಅದು ಭಾಳ ದೊಡ್ಡ ಸ್ಪೀಡ್, ಈಗ ಅದು ಏನೂ ಅಲ್ಲ. ಈಗ ಏನು ದೊಡ್ಡ ಸ್ಪೀಡ್ ನ್ಯೂಸ್ ಪೇಪರ್ ಪೇಜ್ ಇಡೀ ಫಿಲ್ಮ್ನ ಮೇಲೆ ಬರ್ದಾಗ್ತಾಯಿತ್ತು. ಅದನ್ನು ಮಾಸ್ಟರಾಗಿ ಉಪಯೋಗ ಮಾಡಿಕೊಂಡು ಎಲ್ಲ ಪ್ರಿಂಟ್ ಮಾಡಲಿಕ್ಕೆ ಬರ್ತಾಯಿತ್ತು. ಇದು ಮೆಷಿನ್ ಬಂದ ಕೂಡಲೇ ಇಂಗ್ಲೀಷಿಗಂತೂ ಅದು ಭಾಳ ಸುಲಭದಲ್ಲಿ ಹೋಗಿಕೊಂಡಿತು. ನಮ್ಮ ಹಿಂದೂನವರು, ದ ಹಿಂದೂ ಮೆಡ್ರಾಸ್ನವರು, ಅದರ ಮೊದಲನೇ ಇಲಾಖೆಗಳು ಭಾಳ ಚೆನ್ನಾಗಿ ಉಪಯೋಗ ಮಾಡಿದ್ರು ಅದನ್ನು. ಆದ್ದರಿಂದ ಹಿಂದೂ ಬಾಕಿ ಪೇಪರ್ಗಳಿಗಿಂತ ಮುಂದಾಗಿದ್ದದ್ದು ಮುಂದೆ ಆ ಮೆಷಿನಿಗಿಂತ. ಅದನ್ನು ನೋಡಿಕೊಂಡು ಇದೇ ನಮಗೆ ಭಾರತೀಯ ಭಾಷೆಗಳಿಗೆ ಬೇಕು ಅಂತ ಹೇಳುವವರು ಕೆಲವರು ಬಂದರು. ಆ ಕಾಲದಲ್ಲಿ ಫೋಟೋ ಕಂಪೋಸಿಂಗ್ನ ಕಾಲದಲ್ಲಿ ನಾನು ಹೇಳಿದೆ ನಿಮಗೆ ಫೋಟೋ ಕಂಪೋಸಿಂಗ್ ಮಾಡ್ತಾಯಿದ್ರು ಅಂತೇಳಿ. ಆ ಕಾಲದ ಫೋಟೋ ಕಂಪೋಸಿಂಗ್ ಮೆಷಿನ್ಗಳದ್ದು ಇಂಡಿಯನ್ ಲ್ಯಾಂಗ್ವೇಜಿಗೆ ಕೀಬೋರ್ಡ್ ಮಾಡುವಂಥದ್ದು ಖಂಡಾಪಟ್ಟೆ ಕಾಂಪ್ಲಿಕೇಶನ್ಸ್ ಇರ್ತಿತ್ತು. ಒಂದೇ ಉದಾಹರಣೆ ಹೇಳಬೇಕಿದ್ರೆ, ದೇವನಾಗರಿಯಲ್ಲಿ ದ್ವ ಅಂತ ಬರೀಬೇಕಿದ್ರೆ, ದಕ್ಕೆ ವ ಸೇರಿಸಿ ಬರೀಬೇಕಿದ್ರೆ, ನೀವು ಶಿಫ್ಟ್ ಮತ್ತು ಆಲ್ಟ್ ಒತ್ತಿಕೊಂಡು ನಂಬರ್ 5 ಒತ್ತಿದರೆ ಅದು ಬರ್ತಾಯಿತ್ತು. ಇಂಥದ್ದೆಲ್ಲ ವಿಶೇಷಗಳು ಇರ್ತಿತ್ತು, ಅಗತ್ಯ ಇಲ್ಲದಂತ ಭಾಳ ಕಾಂಪ್ಲೆಕ್ಸ್ ಇರ್ತಿತ್ತು ಅದರ ಕ್ಯಾರೆಕ್ಟರ್ಗಳು. ಇದನ್ನೆಲ್ಲ ಸಿಂಪಲ್ ಮಾಡಬೇಕು, ಏನು ಮಾಡಬೇಕು ಅಂಥೇಳಿ ನಾವು ಆಲೋಚನೆ ಮಾಡಿಕೊಂಡಿರುವ ಕಾಲದಲ್ಲಿ ಲೇಸರ್ ಪ್ರಿಂಟರ್ಗಳಿಗೆ ನಾವು ಅದೇ ರೀತಿದ್ದು, ಆ ಕಾಲಕ್ಕೆ ನಿಮ್ಗೆ ಹೇಳಿದರೆ ಬರ್ಥವಾಲ್ಡ್ ಅಂತೇಳಿ ಒಂದು ಕಂಪನಿ ಇತ್ತು ಜರ್ಮನಿದು, 100 ಕೀಗಳಿರುವಂಥದ್ದು ಒಂದು ಕೀಬೋರ್ಡ್ ಮಾಡಿ ಹಾಕಿದರು ಇಂಡಿಯನ್ ಲ್ಯಾಂಗ್ವೇಜ್ ಮಾಡೋದಕ್ಕೆ. ನಿಮಗೆ ಕ ಮಾಡಬೇಕಿದ್ರೆ ಅಲ್ಲಿಂದ ಇಳಿಬೇಕು, ಗ ಮಾಡಬೇಕಿದ್ರೆ ಇಲ್ಲಿಂದ ಮಾಡಬೇಕು. ಹೀಗೆ ಟ್ರೈನ್ ಮಾಡೋದಕ್ಕೆ, ಇದರಲ್ಲಿ ಜನಗಳನ್ನು ಟ್ರೈನ್ ಮಾಡೋದೇ ಭಾಳ ಕಷ್ಟ. ಇದು ಮೊದಲನೇದು. ಉಪಯೋಗ ಮಾಡೋದು ಬಿಡಿ, ಅದು ಉಪಯೋಗ ಕ್ರಮ ಮಾಡುವ ಉಪಯೋಗ ಮಾಡುವ ರೀತಿಯೂ ಬೇರೆ ಇತ್ತು, ಅದೆಲ್ಲ ಬೇರೆ. ಆ ಕಾಲದಲ್ಲಿ ಈ ಮೆಷಿನ್ಗಳು ಬಂದ ಕೂಡಲೇ ನಾನೊಂದು ಹೊಸ ಆಲೋಚನೆ ಮಾಡಿದೆ. ಅದು ಏನು ಧ್ಯಾನದಲ್ಲಿ ಬಂದದ್ದು, ಏನು ಇದರಲ್ಲಿ ಯಾರು ಹೇಳಿಕೊಟ್ಟು ಬಂದದ್ದಲ್ಲ. ನಮ್ಮ ಕಂಪ್ಯೂಟರ್ ಇಂಗ್ಲೀಷ್ ಕೀಬೋರ್ಡನ್ನೇ ಯಾಕೆ ಉಪಯೋಗ ಬಳಸ್ಕೊಳ್ಳೋದು? ನಾವು ಮೊದಲು ಇಂಡಸ್ ವ್ಯಾಲಿಗೆ ಮಾಡಿದ ಹಾಗೆ ಒಂದು 2-3 ಕ್ಯಾರೆಕ್ಟರ್ಗಳ ಕಾಂಬಿನೇಷನ್ ಅಥವಾ ಅದರಲ್ಲದೆ ಇಂಟರ್ನಲಿ ಅದರಲ್ಲಿ ಏನಾದರೂ ಸಾಧ್ಯ ಇದ್ದರೆ ಅದರಿಂದ ಕ್ಯಾರೆಕ್ಟರ್ಗಳನ್ನು ಜನರೇಟ್ ಮಾಡಲಿಕ್ಕೆ ಸಾಧ್ಯ ಇದೆಯಾ, ನಮಗೆ ಬೇಕಾದ ಅಗತ್ಯ ಅಂತ ಹೇಳುವಂಥದ್ದು. ಅದು ಪ್ರಯತ್ನ ಮಾಡಿ ಸಕ್ಸಸ್ ಆದೆ ನಾನು. ಇದು ಮೊದಲು ನಾವು ಮಾಡಿದ್ದು ತೆಲುಗು ಭಾಷೆಗೆ ಈನಾಡು ಪೇಪರ್ನವರಿಗೆ, ಅವರು ಈ ಲೇಸರ್ ಪ್ರಿಂಟ್ ಲೇಸರ್ ಕಾಂಪ್ಗಳನ್ನು ತಗೊಂಡ್ರು. ನಮ್ಮ ಲೇಸರ್ ಮೆಷಿನ್ಗಳನ್ನು ತೆಲುಗು ಬರ್ತದೆ, ತೆಲುಗು ಲಿಪಿ ಎಲ್ಲ ಬರ್ತದೆ ನನಗೆ, ಭಾರತದ ಎಲ್ಲ ಲಿಪಿಗಳು ಬರ್ತದೆ. ಅದೊಂದು ಹುಚ್ಚು, ಅದು ಬರ್ತದೆ ಎಲ್ಲ, ಅದು ಕತೆ ಬೇರೆ. ಆದರೆ ಅದಕ್ಕಿಂತ ಈನಾಡು ಈನಾಡು ಅಂತೇಳಿ
ಅದು ಈ ಕ್ಯಾರೆಕ್ಟರ್ಗಳದು ಒಂದೊಂದು ಭಾಷೆಗೂ ನಿಮಗೆ ಒಂದು ಸಣ್ಣ ಮಾತಿಲ್ಲಿ ಹೇಳಬೇಕು. ಈ ಆರ್ಥೋಗ್ರಫಿ ಅಂತ ಒಂದಿದೆ, ಈ ಕ್ಯಾರೆಕ್ಟರ್ ಅಕ್ಷರಗಳಿಗೆ ಒಂದು ಸ್ವಂತ ರೂಪ ಇದ್ದ ಹಾಗೆ ಎರಡು ಅಕ್ಷರಗಳು ಯಾವುದಾದ್ರೂ ಸೇರಿಕೊಳ್ಬೇಕಿದ್ರೆ ಹೇಗೆ ಸೇರಿಕೊಳ್ಬೇಕು ಅನ್ನೋದನ್ನು ಆ ಭಾಷೆಯ ಅಥವಾ ಆ ಲಿಪಿಯ ಆರ್ಥೋಗ್ರಫಿ ಅಂತ ಹೇಳ್ತಾರೆ. ಉದಾಹರಣೆ ಹೇಳಬೇಕಿದ್ರೆ ಕಾವನ್ನು ಕೂ ಮಾಡಬೇಕಿದ್ರೆ ಕನ್ನಡದಲ್ಲಿ ಕಾ ಬರೀತೀರಾ, ಆಮೇಲೆ ಕೂ ಬದಿಗೆ ಸೇರಿತೀರಾ. ದೇವನಾಗರಿಯಲ್ಲಿ ಕಾ ಬರೆದ್ರೆ ಹೂ ಆಗಬೇಕಿದ್ರೆ ಹೂ ಕೆಳಗೆ ಹಾಕಬೇಕಾದದ್ದು, ಹಾಗೆ ಅಲ್ಲಿ ಹಾಕಿದರೆ ಆಗೋದಿಲ್ಲ. ಬೆಂಗಾಲಿಯಲ್ಲಿ ಕೋ ಅಂತ ಬರಿಬೇಕಿದ್ರೆ ಏಕಾರ ಮೊದಲು ಹಾಕಿ ಕಾ ಹಾಕಿ ಆಮೇಲೆ ದೀರ್ಘ ಹಾಕಬೇಕು, ಆಗ ಅದು ಕೋ ಆಗ್ತದೆ. ಆ ಭಾಷೆಗಳಲ್ಲಿ ಹ್ರಸ್ವಗಳು ಕೆ ಎ ಮತ್ತು ಓ ಇಲ್ಲ, ಬರೀ ದೀರ್ಘಗಳು ಮಾತ್ರ ಇರೋದು. ಇಂಥದ್ದು ಪ್ರತಿಯೊಂದು ಭಾಷೆಗೂ ಅದರದ್ದೇ ಆರ್ಥೋಗ್ರಫಿಗಳಿದೆ. ಇದು ಸಾಕಾಗದ್ದಕ್ಕೆ ದೇವನಾಗರಿಯಂಥ ಭಾಷೆಯಲ್ಲಿ ದದ ಕಾಂಬಿನೇಷನ್ಗಳು ದ ಮ ದ್ಯ ದ್ರ ದ್ಲ ದ್ನ ಘ ದ ಇಂಥದ್ದೆಲ್ಲ ಅಕ್ಷರಗಳು, ದೃ ಇಂಥದ್ದೆಲ್ಲ ಅಕ್ಷರಗಳು, ಹಾದ ಅಕ್ಷರಗಳು ಹೃ ಹ್ಯ ಮ ಹ್ಣ ಇಂಥ ಹಣ ಇಂಥ ಅಕ್ಷರಗಳೆಲ್ಲ ನಿಮಗೆ ಪ್ರತಿಯೊಂದಕ್ಕೂ ನೀವು ಕೀ ಕೊಟ್ಟುಕೊಂಡು ಹೋದರೆ ಸಾಧ್ಯವೇ ಇಲ್ಲ ಇದನ್ನು ಮ್ಯಾನೇಜ್ ಮಾಡೋದು. ಅದಕ್ಕಾಗಿ ನಾನು ಏನು ಮಾಡಿದೆ, ಈ ಕ್ಯಾರೆಕ್ಟರ್ಗಳು ಎಷ್ಟು ಬೇಕಾದ ನಮಗೆ ಅದನ್ನೆಲ್ಲ ಒಂದು ಒಂದು ಬಾಕ್ಸ್ನಲ್ಲಿ ಹಾಕಿ, ಒಂದು ವರ್ಚುವಲ್ ಬಾಕ್ಸ್ನಲ್ಲಿ ಹಾಕಿ, ನಮ್ಮ ಕೀಬೋರ್ಡ್ನಿಂದ ನಾವು ಎಂಟರ್ ಮಾಡಿದ್ದು ಆ ಕ್ಯಾರೆಕ್ಟರ್ಗಳನ್ನು ಹೇಗೆ ಅಪ್ರೋಚ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವ ಪ್ರೋಗ್ರಾಮ್ಗಳು ಬರ್ದೆ. ಇದು ಫೊನೆಟಿಕ್ ಇನ್ಪುಟ್ ಅಂತ ನೀವು ಹೇಳ್ಬೋದು, ಅಥವಾ ಒಂದು ಹೆಜ್ಜೆಗೆ ಫೊನೆಟಿಕ್ ಹೆಚ್ಚುಬಿಟ್ಟಿಗೆ ಒಂದು ಹೆಜ್ಜೆ ಹಿಂದೆ. ಇದೇ ಕಾಲದಲ್ಲಿ ಸಿಡಿಯಪ್ಪ ನಾನು ಮಾಡ್ತಾ ಇರುವಾಗ ನಿಮಗೆ ಒಂದು ಮಾತು ಹೇಳಬೇಕು. ಆಗ ಈಗ ನಾವು ಸಿಡಿಯಪ್ಪ ಕೀಬೋರ್ಡ್ ಅಂತ ಹೇಳುವಂಥದ್ದಾಗೆ ಇರಲಿಲ್ಲ, ಒಂದು ಬೇರೆ ರೀತಿಯ ಕೀಬೋರ್ಡ್ ಇತ್ತು ನಾನು ಇಂಟ್ರೊಡ್ಯೂಸ್ ಮಾಡಿದಾಗ. ಉದಾಹರಣೆಗೆ ಹೇಳಬೇಕಿದ್ರೆ ದೇವನಾಗರಿಯಲ್ಲಿ ಮಾತನಕ ಎಸ್ ಡಿ ಎಫ್ನಲ್ಲಿ ಮಾತನಕ ಬರ್ತಾಯಿತ್ತು, ಇಯಲ್ಲಿ ಎ ಇರ್ಬೋದು, ನೀವು ಯಾವುದನ್ನೇ ಒತ್ತಿ ಇ ಒತ್ತಿದ್ರೆ ಅದರದ್ದು ಕರೆಸ್ಪಾಂಡಿಂಗ್ ಎ ಹೇಗೆ ಬರಬೇಕು ಅದು ಬರ್ತಾಯಿತ್ತು. ಇದೆಲ್ಲ ಆಯಿತು. ಇದೆಲ್ಲ ಮಾಡುವಾಗ ಈ ಮೆಷಿನ್ಗಳನ್ನು ನಾವು ಮಾಡ್ತಾ ಇರುವಾಗ ಕೆಲವು ಕಡೆಯಲ್ಲಿ ನಮಗೆ ಒಂದು ದೊಡ್ಡ ಸಮಸ್ಯೆ ಬಂತು. ಆ ಜನಗಳು ಹೇಳಲಿಕ್ಕೆ ಶುರು ಮಾಡಿದರು, ನೋಡಿ ಸ್ವಾಮಿ ನೀವು ಈ ಮೆಷಿನ್ಗಳೆಲ್ಲ ಮಾಡಿದ್ದೀರಿ, ನಮಗೆ ಟ್ರೈನ್ ಮಾಡಲಿಕ್ಕೆ ಇದನ್ನು ಭಾಳ ಕಷ್ಟ ಆಗ್ತದೆ, ಇದು ಈ ಮಾತನಕ ಇನ್ನು ಇನ್ನೊಂದು ಭಾಷೆಗೆ ಹೋಗುವಾಗ ಇನ್ನೊಂದು ಕಡೆಯಲ್ಲಿ ಇದೆಲ್ಲ ಹೇಗೆ ಅಂತ ಹೇಳಿದರು. ಆ ಕಾಲದಲ್ಲಿ ನಾನು ಆಲೋಚನೆ ಮಾಡಿದೆ, ಯಾವ ಲಿಪಿಯೇ ಇರಲಿ ಇಂಗ್ಲೀಷ್ನಲ್ಲಿ ಮಾಡಿದರೆ ಅವರಿಗೆಲ್ಲ ಓದಿಕೊಳ್ತಾರೆ, ಪದ್ಮ ಅಂತ ಹೇಳುವಂಥದ್ದನ್ನು ರಾಧಾ ಅಂತ ಹೇಳುವಂಥದ್ದನ್ನು ಒಂದೇ ರೀತಿಯಲ್ಲಿ ಬರೆಯುವುದಿಲ್ಲ. ಅದನ್ನೇ ಈ ಕೀಬೋರ್ಡ್ನಲ್ಲಿ ಬರೆದ್ರೆ ಆರ್ ಎ ಡಿ ಎಚ್ ಎ ಅಂತ ಬರೆದ್ರೆ ಪಿ ಎ ಡಿ ಎಮ್ ಎ ಅಂತ ಬರೆದ್ರೆ ಅದು ಪದ್ಮ ಮತ್ತು ರಾಧಾ ಅಂತ ಅರ್ಥ ಮಾಡಿಕೊಂಡು ಆ ಕ್ಯಾರೆಕ್ಟರ್ಗಳು ಏನು ಬೇಕು ಅದನ್ನು ತರಲಿಕ್ಕೆ ಸಾಧ್ಯ ಇದೆಯಾ? ಯಾವ ಭಾಷೆ ಕೂಡ ಯಾವ ಭಾಷೆಯಲ್ಲೇ ತರಬೇಕು ಅಂತ ಹೇಳಿ, ಯಾವ ಲಿಪಿಯಲ್ಲಿ ಬರಬೇಕು ಅಂತ ಅದಕ್ಕೆ ಹೇಳಿ, ಅದೇ ಬರಬೇಕು. ಇದು ಮಾಡಲಿಕ್ಕೆ ಸಾಧ್ಯ ಇದೆ. ಕೀಬೋರ್ಡ್ ಏನು ಚೇಂಜ್ ಆಗೋದಿಲ್ಲ, ಕೀಬೋರ್ಡ್ ಅದು ಇಂಗ್ಲೀಷ್, ಅದೇ ಇಂಗ್ಲೀಷ್ ಅದು ಬರ್ತದೆ ಅಂತ ಇದು ನಿಶ್ಚಯ ಮಾಡಿದ್ದು ನನ್ನ ದೊಡ್ಡ ಒಂದು ವಿಷಯ. ಇದು ಎಲ್ಲ 80-82 ಕಾಲದಲ್ಲಿ, ಆಮೇಲೆ ನಾನೇನು ಕೆಲಸ ಮಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡು ಅಷ್ಟು ಮಾಡೋದು ದೊಡ್ಡ ಸಾಧನೆ. ಹೌದು, ಇಲ್ಲ ಅಲ್ಲ ಅದು ಇಂಪಾರ್ಟೆಂಟ್ ಹೇಳಿದರೆ ಆ ಕಾಲದಲ್ಲಿ ತುಂಬ ಜನ ಹೇಳ್ತಾ ಇದ್ರು ನನಗೆ ಐಡಿಯಾ ಭಾಳ ಚೆನ್ನಾಗಿದೆ ಇದು. ಅದಕ್ಕಿಂತ ಮೊದಲಿದ್ದು ಅಂದರೆ ಇಂಗ್ಲೀಷ್ನಲ್ಲಿ ಬರುವಂಥದ್ದಲ್ಲ, ಅದರ ಮೊದಲು ಆ ಕೀಬೋರ್ಡ್ನ ಒಳಗೆ ಇಂಗ್ಲೀಷ್ ಕೀಬೋರ್ಡ್ನ ಒಳಗೆ ಅದನ್ನು ಧ್ವನಿ ಆಧಾರಿತ ಆಗಿ ಮಾಡಿಕೊಂಡು ಯಾವ ಭಾಷೆಗೂ ಅದನ್ನು ಉಪಯೋಗ ಮಾಡ್ಬೋದು ಅಂತ ಹೇಳಿ ಮಾಡಿದ್ದುಂಟಲ್ಲ, ಅದೇ ದೊಡ್ಡ ಸ್ಟೆಪ್. ಇದು ನಿಜವಾಗಿ ಹೇಳಲಿಕ್ಕೆ ಹೋದರೆ ಕೆಲವು ಸರ್ತಿ ನಮಗೆ ಸಂಶಯ ಆಗ್ತದೆ, ಕಷ್ಟ ಆಗ್ತದೆ. ಮ ಮತ್ತು ಎಂ, ಕ್ಯಾಪಿಟಲ್ ಎಂ ಮತ್ತು ಲೋವರ್ ಕೇಸ್ ಎಂ ಎಲ್ಲಿಡಬೇಕು ಅಂತ ಹೇಳುವಂಥದ್ದು ಸಂಶಯ ನಮಗೆ. ಕ್ಯೂ ಮತ್ತು ಡಬ್ಲ್ಯೂನಲ್ಲಿ ಏನು ಕ್ಯಾರೆಕ್ಟರ್ ಹಾಕಬೇಕು, ಇಂಥದ್ದೆಲ್ಲ ಸಂಶಯಗಳು ಬರಲಿಕ್ಕೆ ಶುರು ಆಯಿತು ನಾವು ಫೊನೆಟಿಕ್ ಮಾಡ್ತಾ ಇರೋ. ಹೌದು, ಆದ್ದರಿಂದ ಅದು ಯಾವುದು ಬೇಡ ಅಂಥೇಳಿ, ಯಾವುದು ಆದಷ್ಟು ಫಾಸ್ಟ್ ಹೊಡಿಲಿಕ್ಕೆ ಸಾಧ್ಯ ಉಂಟ ಅದು ಇರಲಿ ಅಂಥೇಳಿ ಒಂದು ರೀತಿಯಲ್ಲಿ ನಾವು ಕೀಬೋರ್ಡ್ಗಳು ಮಾಡಿಕೊಂಡೆವು ಮೊದಲು. ಆದರೆ ಇಂಗ್ಲೀಷ್ ಕೀಬೋರ್ಡ್ ನಾವು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿದ ಕೂಡಲೇ ಇದಕ್ಕೆ ಸ್ವಲ್ಪ ಹೆಚ್ಚು ಸುಲಭ ಮಾಡುವ ಅಂತ ಮಾಡಿಕೊಂಡು ಕ್ಯೂನಲ್ಲಿ ನಾನು ಟ ಮತ್ತು ಠ ಹಾಕಿದೆ ಅಪ್ಪರ್ ಕೇಸ್ ಲೋವರ್ ಕೇಸ್ನಲ್ಲಿ. ಯಾಕೆ ಹೇಳಿದರೆ ಕ್ಯೂ ರೌಂಡ್ ಇದೆ, ಕನ್ನಡದಲ್ಲಿ ಕೂಡ ಅದು ರೌಂಡ್ ಕ್ಯಾರೆಕ್ಟರ್ಗಳಿದೆ. ಹಾಗೆ ಡಬ್ಲ್ಯೂನಲ್ಲಿ ಡ ಇದೆ, ಅದರಿಂದ ಡ ಮತ್ತು ಢಕ್ಕೆ ಡಬ್ಲ್ಯೂ ತಗೊಂಡೆ. ದ ಮತ್ತು ದ ಅದ ಅದು ಡಿಯಲ್ಲೇ ಬರುತ್ತೆ. ಹೌದು, ಹೀಗೆಲ್ಲ ಮಾಡಿಕೊಂಡು ಲ ಳ ಮೇನಿದ್ದು ಅಪ್ಪರ್ ಕೇಸ್ ಳ ಬರ್ತದೆ, ಹೀಗೆ ಮಾಡಿಕೊಂಡು ಕನ್ನಡಕ್ಕೆ ಮೇನ್ಲಿ ಆಗುವ ಹಾಗೆ
ನನ್ನ ಸೇಲಿ ಆಫ್ ಕೀಬೋರ್ಡ್ ಮಾಡಿಕೊಂಡು ನಾನು ಉಪಯೋಗ ಮಾಡಿದೆ. ಅದು ಒಂದು ರೀತಿಯಲ್ಲಿ ಸೂಪರ್ ಸಕ್ಸಸ್ ಆಯಿತು ಅಂತ ಹೇಳಬೇಕು. ಆ ಕಾಲದಲ್ಲಿ ಎಷ್ಟೋ ನನ್ನ ಮಿತ್ರರು ಹೇಳಿದರು, ನೀನು ಇದನ್ನು ಪೇಟೆಂಟ್ ಮಾಡಿಕೋ, ತುಂಬ ದುಡ್ಡು ಮಾಡ್ಬೋದು ಅಂತೇಳಿ. ಅದಕ್ಕೆ ನಾನು ಹೇಳಿದೆ, ನೋಡಿ, ನಾನು ಪೇಟೆಂಟ್ ಮಾಡಿದರೆ ಪೇಟೆಂಟ್ ಯಾರು ಮುರಿದಿದ್ದಾರೆ ಅಂತ ಅವರನ್ನು ಹುಡುಕಿಕೊಂಡು ಹೋಗೋದೇ ದೊಡ್ಡ ಸಮಸ್ಯೆ ನಮಗೆ. ನಾಳೆ ಅದು ನಾನು ಒಬ್ಬನಿದ್ದ ಸಾಧ್ಯ ಇಲ್ಲ, ಅದಕ್ಕೆ ಇನ್ಯಾರನ್ನ ಇಡಬೇಕು. ಅದೆಲ್ಲ ಬೇಡ ನನಗೆ, ರಗಳೆ, ಇದು ಹೀಗೆ ಇರಲಿ, ಜನಗಳು ಉದ್ಧಾರ ಆಗಲಿ, ಭಾಷೆ ಉದುಗಳು ಉದ್ಧಾರ ಆಗಲಿ, ನಾವು ಮಾತಾಡ ಹೋಗಲಿ, ಇದು ಫ್ರೀ ಅಂತೇಳಿ ಒಟ್ಟಿಗೆ ಹರಿಲಿಕ್ಕೆ ಬಿಟ್ಟೆ. ಅಯ್ಯೋ, ಆದ್ರಿಂದ ಇದೆಲ್ಲ ಆಗಿರೋದು. ಇಷ್ಟು ಈ ದೇಶದಲ್ಲಿ ನಿಸ್ವಾರ್ಥ ಮನೋಭಾವದಿಂದಾಗಿ ಇಷ್ಟು ಇಂಪ್ರೂವ್ ಆಗಿಲ್ಲ. ಅಲ್ಲ, ಅದು ನಾನು ಕಲಿತದ್ದು ಅಲಾಸಿಸ್ ಕಾಲೇಜಲ್ಲಿ, ಮತ್ತು ಆ ಕಾಲದಲ್ಲಿ ನಾನು ಕಲಿತಾ ಇರುವಾಗ ಅದೇ ಹೇಳಿದೆ ನಾನು. ಅದಕ್ಕೆ ಚಿನ್ಮಯರಾಗಲಿ ಅಥವಾ ಅಲಾಸಿಸ್ ಕಾಲೇಜ್ನ ಫಾದರ್ಗಳಾಗಲಿ, ಎಲ್ಲ ಅಲ್ಲಿ ಅವರ ಜೀವನ ಮೌಲ್ಯಗಳನ್ನು ಕಲಿಸಿದಂತ ಕಾಲೇಜ್ ಆ ಕಾಲ ಕಾಲೇಜ್ ಕಾಲ ಹಾಗೆ ಇಟ್ಕೊಳ್ಳಿ, ಹಿಂದೆ ಮುಂದೆ ಸತ್ಯದ ಕಾಲ. ಈಗ ನಿಮ್ಮ ಕೀಬೋರ್ಡ್ ಆಗ್ಬೋದು ಅಥವಾ ಈ ತಂತ್ರಾಂಶಗಳು, ಬರಹ, ನುಡಿ ಅಥವಾ ನಮ್ಮ ಉದಯವಾಣಿ ಪೇಪರ್ ಶ್ರೀಲಿಪಿಯಲ್ಲಿ ಆಗುತ್ತೆ, ಡೈಲಿ ಹೋಗುವಾಗ ಅದರಲ್ಲಿ ಪ್ರೋಸೆಸ್ಗಳು ಅಥವಾ ಚೇಂಜಸ್ಗಳು, ಹೊಸ ಇನ್ನೋವೇಟಿವ್ಗಳು, ಸೃಜನಶೀಲತೆ ಕಂಡು ಬರುವಂಥದ್ದು ಇದೆ. ಏನಾಗತ್ಯ ಇಲ್ಲ ಅದಕ್ಕೆ, ಏನು ಅಗತ್ಯ ಇಲ್ಲ, ಅದೇ ಅದರ ವೈಶಿಷ್ಟ್ಯ. ನಾನು ಅದೇ 82 ಅಥವಾ 83 ನಾನು ಮಾಡಿದ್ದೇನು ಇದೆ ಅಲ್ಲ, ಈಗಲೂ ಶ್ರೀಲಿಪಿಯವರು ಕೂಡ ನಂದೇ ಉಪಯೋಗ ಮಾಡ್ತಾ ಇರೋದು. ಅವರ ಇಬ್ಬರು ಅಲ್ಲಿ ಅವರು ನಮ್ಮ ಜೋಶಿ ಮತ್ತು ನನ್ನ ಒಳ್ಳೆ ಗುರುತದವ್ರು, ನನ್ನ ಹತ್ರ ನಾನೇ ಅವ್ರಿಗೆ ಮೊದಲು ಕಲಿಸಿದ್ದದು, ಅದು ಹೇಳ್ತೇನೆ ಶ್ರೀಲಿಪಿಯವರಿಗೂ. ಆಮೇಲೆ ನುಡಿಯವರಂತೂ ಅವ್ರಿಗೆ ನಾನು ಹೇಳಿಯೇ ಮಾಡಿಸಿದ್ದವರು. ಬಾಕಿ ಕೂಡ ಎಲ್ಲ ರೀತಿಯ ಇನ್ಪುಟ್ಗಳಲ್ಲಿ ಬರಹದವರು ಶೇಷಾದ್ರಿ ವಾಸು ಎಷ್ಟೋ ಕಾಗದ ಬರೆದಿದ್ದಾರೆ ನನಗೆ, ಭಾಳ ಸಂತೋಷ ಮಾಡಿದ್ದು ಅಂತ. ಅಲ್ಲ, ಡೌಟ್ ಕ್ಲಿಯರ್ ಮಾಡಲಿಕ್ಕಲ್ಲ, ಅವರು ಒಳ್ಳೆ ಬುದ್ಧಿವಂತರು, ಮಾಡಿದ್ದು ಒಳ್ಳೆ ಉಪಯೋಗ ಮಾಡಿದ್ದಾರೆ. ಆದರೆ ನಾನು ಬಿಟ್ಟಲ್ಲಿಂದ, ನಾನು ಮಾಡಿದಲ್ಲಿಂದ ಅವರು ಮುಂದೆ ನನ್ನ ಹೆಗಲ ಮೇಲೆ ಕೂತ್ಕೊಂಡು, ಪಂಚಾಂಗ ನಿಮ್ಮದು, ಗೋಡೆ ಕಟ್ಟಿ ಮಾಡಿದ್ರು ಬೇರೆ. ಹೌದು, ಅಲ್ಲಿ ಒಳ್ಳೆ ಕೆಲಸ ಮಾಡಿದರು ಶೇಷಾದ್ರಿ ವಾಸು, ಬರಹದವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನಿಮಗೆ ತೃಪ್ತಿ ಇದೆಯಾ ನನ್ನ ಸಾಧನೆ ಅಥವಾ ನಾನು ಮಾಡಿದ ಯೋಚನೆ ಕೂಡ ಮಾಡೋದಿಲ್ಲ? ಮಾಡೋದಿಲ್ಲ. ಸರಿ, ನಿಮ್ಮ ಸಂಸಾರದ ಬಗ್ಗೆ ಸ್ವಲ್ಪ ಹೇಳಿ, ಮದುವೆ, ಮಕ್ಕಳು. ಅದು ಹೇಳಬೇಕಾ ಬೇಡೋ ಗೊತ್ತಿಲ್ಲ. ನನ್ನ ಹೆಂಡತಿ ತೀರ್ಕೊಂಡ್ಲಿ, ಈಗ ಒಂದು 2 ಆಯಿತು ಹೆಚ್ಚು ಕಡಿಮೆ. ಹೌದು, ಅದು ಗೌಹಾಟಿಯಲ್ಲಿ ಇರುವಾಗಲೇ ನಾನು ಅವಳೊಂದು ಕಾಲಿಗೊಂದು ಫ್ರ್ಯಾಕ್ಚರ್ ಆಗಿ ಪ್ರಾಬ್ಲಮ್ ಆಗಿ, ಮತ್ತು ಇತ್ತು ಡಯಾಬಿಟಿಸ್, ಅದು ಇದೆಲ್ಲ. ಅದು ನನ್ನ ಜೀವನದ ದೊಡ್ಡ ಸಾಧನೆ ಹೇಳಿದರೆ ಅವಳನ್ನು ಸಾಕಿದ್ದು ನಾನು. ಅಯ್ಯೋ, ಸಾಧಾರಣ ಒಂದೀಗ 9-10 ವರ್ಷದಷ್ಟು ಕಾಲ ಅವಳಿಗೆ ನಡೀಲಿಕ್ಕೆ ಆಗ್ತಾ ಇರಲಿಲ್ಲ ಅಥವಾ ಯಾರಾದರೂ ಸಹಾಯ ಬೇಕಿತ್ತು, ಬಾಕಿ ಎಲ್ಲ ಏನು ಮಾಡೋದೆ ಅವಳನ್ನೇ ಸಾಕಿದೆ. ಸಾಧನೆ ಮಾಡಿದೀರಾ, ದೊಡ್ಡ ಸಾಧನೆ ಅಲ್ಲ ಅದು, ಅತಿ ದೊಡ್ಡ ಸಾಧನೆ ಅದೇ. ನನ್ನ ಹೆಂಡತಿಯನ್ನು ನಾನು ನೋಡಿದ್ದು, ಸೇವೆ ಮಾಡಿದ್ದು, ಗಂಡನ ಸೇವೆ ಹೆಂಡತಿ ಮಾಡಬೇಕು. ಇಲ್ಲ, ಅಂಥದ್ದು ಇಲ್ವೇ ಇಲ್ಲ. ಅದು ಮಕ್ಕಳು, ಮಕ್ಕಳು ಇದ್ದಾರೆ, ಮಗ ಮತ್ತು ಮಗಳಿದ್ದಾರೆ. ಅವರಿಗೂ, ನನಗೆ ಮರಿಮಗಳು ಮಗು ಕೂಡ ಉಂಟು ಈಗ, ಅಂದರೆ ಮೊಮ್ಮಗಳಿಗೂ ಮಗಳಾಗಿದ್ದಾರೆ, ಎಲ್ಲ ಇದ್ದಾರೆ. ಇಲ್ಲಿ ಮಗಳು ಇಲ್ಲೇ ಇದ್ದಾರೆ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಅಭಿರುಚಿ ಅಥವಾ ನಿಮ್ಮ ಈ ಇನ್ನೋವೇಟಿವ್ ಒಂದು ಅಝೀಲ್ ಯಾರ ಹತ್ರದ್ರು ಉಂಟಾ? ಮೊಮ್ಮಗಳಿಗೂ, ನನ್ನ ಮೊಮ್ಮಗಳಿಗೆ ಒಬ್ಬಳಿಗೆ ಬಂದಿದೆ ಅಂತ ನೆನೆಸ್ಕೊಂಡಿದ್ದೆ. ಈಗ ಅವಳು ಕೆಟ್ಟ ಡಿಪಾರ್ಟ್ಮೆಂಟ್ಗೆ ಹೋಗಿದ್ದಾಳೆ, ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದಾಳೆ. ಅದು ಕೆಟ್ಟದ್ಯಾ? ಹೌದು, ಅಲ್ಲಿ ಇನ್ನೋವೇಷನ್ಗೆ ಚಾನ್ಸೇ ಇಲ್ಲ. ಯಾರು, ಯಾಕೆ ಹೊಸ ಟೂಲ್ಸ್ಗಳು, ಹೊಸ ಆಪರೇಷನ್ಸ್ಗಳು, ಹೊಸ ಮೆಡಿಸಿನ್ಸ್ಗಳು ಬರಲಿಲ್ಲ? ಆ ಹಳೆ ಕಾಲದ ಡಾಕ್ಟ್ರುಗಳ ಒಟ್ಟಿಗೆ ಅಂತದ್ದು ಕಲೀಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಹೇಳ್ತೇನೆ, ಅತಿ ಕಡಿಮೆ ಇಂಪ್ರೂವ್ಮೆಂಟ್ ಆದದ್ದು ಹೇಳಿದರೆ ಮೆಡಿಕಲ್ ಎಜುಕೇಷನ್ನಲ್ಲಿ ಇವತ್ತಿಗೂ ಕೂಡ. ಯಾಕೆ ಕಾರಣ, ಏನು ಕಾರಣ? ಅದು ಬರೀ ಹಳೆ ಜನಗಳು, ಅವರು ನಾವು ಕಷ್ಟಪಟ್ಟಿದ್ದೇವೆ, ನೀವು ಕಷ್ಟಪಟ್ಟಿದ್ದು ಬಡಿ ಅಂತ ಹೇಳುವ ಜಾತಿಗಳು. ಈ ದೇಶದಲ್ಲಿ ಅಂತೂ ಚೇಂಜ್ ಆಗಲಿಲ್ಲ, ನೀವು ಹೇಳಿದ್ರು ನಂಬಲಿಕ್ಕಿಲ್ಲ, ಅದು ಸತ್ಯ. ಕೇಳಿ ನೀವು ಯಾರಾದರೂ ಗೊತ್ತಿಲ್ಲ. ಆದರೆ ನೀವು ಹೇಳ್ತೀರಿ ನಿಮ್ಮ ಗುಣಗಳು ಅವರಿಗೆ ಬಂದರೆ ಅವರು ಶೀ ಮೇ ಚೇಂಜ್. ಗೊತ್ತಿಲ್ಲ ಏನಾಗ್ತದ ಆಗಲಿ, ಒಂದು ಇನ್ಕ್ವಿಸಿಟಿವ್ ಮೈಂಡ್ ಇದೆ, ಅದೊಂದು ಭಾಳ ಮುಖ್ಯ. ಸರಿ, ಕೆ ಪಿ ರಾವ್ರೆ, ನಿಮ್ಮಲ್ಲಿ ಮಾತನಾಡಿದರೆ ಇನ್ನೂ 3 ಮಾತಾಡಬಹುದು. ಅಷ್ಟು ವಿಚಾರಗಳಿವೆ, ಅಷ್ಟು ಅನುಭವಗಳಿವೆ. ಎಷ್ಟೋ ಒಂದು ಜೀನಿಯಸ್ ಆಗಿ, ಮೇಧಾವಿಯಾಗಿ, ಇಷ್ಟು ಸರಳ ರೀತಿಯಲ್ಲಿ ನನ್ನ ಸಾಧನೆ, ನನ್ನ ಇದು CDF ಕೀಬೋರ್ಡ್ ಅಲ್ಲ ಅಥವಾ ಮೊನೋಟೈಪಿಂಗ್ ಅಲ್ಲ ಅಥವಾ ಟಾಟಾ ಪ್ರೆಸ್ನಲ್ಲಿ ಇಂಡಸ್ ವ್ಯಾಲಿ ಸ್ಕ್ರಿಪ್ಟ್ಗಳನ್ನು, ಕ್ಯಾರೆಕ್ಟರ್ಗಳನ್ನು ಕಂಡುಹುಡುಕಿದ್ದಲ್ಲ, ಮತ್ತೇನಲ್ಲ, ಕೇವಲ ನನ್ನ ಹೆಂಡತಿಯನ್ನು 9 ನಾನು ಆರೈಕೆ ಮಾಡಿದ್ದು ಅಂತ ಹೇಳ್ತೀರಿ. ಇದೊಂದು
ಅದ್ಭುತ, ನಿಜಕ್ಕೆ ನಿಜವಾಗಿ ಒಂದು ವಿಶೇಷ. ನಮ್ಮೊಂದಿಗೆ ಇದ್ದುಕೊಂಡು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ತಮ್ಮ ವೀಕ್ಷಕರ ಪರವಾಗಿ ಹಾರ್ದಿಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ನಮಗಿದ್ದಾರೆ ಕೆ ಪಿ ರಾವ್ ಇವತ್ತು ಅತಿಥಿ ವೇದಿಕೆಯಲ್ಲಿ. ಅನೇಕ ಅವರ ಸೃಜನಶೀಲತಾ ಅಥವಾ ಪ್ರಯೋಗಶೀಲ ವಿಚಾರಗಳನ್ನು ಎಳೆಳೆಯಾಗಿ ಬಿಡಿಸಿಕೊಂಡು ನಮ್ಮ ಮುಂದೆ ಹೇಳಿದ್ದಾರೆ. ಇನ್ನೊಂದು ಅತಿಥಿ ವೇದಿಕೆಯಲ್ಲಿ ಮತ್ತೋರ್ವ ಅತಿಥಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.